Hello students, I am Manjunathan, working as an assistant professor in commerce in GFGC Bangaru Tirupati, Kolar. In the last video series, we have seen the provisions under section 80C2 ATU, that is deductions, and we have solved few problems on the deductions also. So in this video, we will learn the set off and carry forward of losses provisions. So what is this set off or carry forward of losses? So there are 5 heads of income. It is income from salary, house property, business or profession, capital gain and other sources. We can't ensure that always there will be income in all the heads of income. There might be losses in case of house property due to the vacancy of the house or non-receipt of the rent. There might be losses in the business or losses in the profession. Losses on the sale of or exchange of a capital asset. So like any loss from one end of income or any loss from one source of income can be adjusted against the other source, or any loss from one head of income can be adjusted against other heads of income, because we need to calculate the gross total income and after that we need to calculate total income. Now what is this set off? Set off of losses is nothing but adjustment of losses or setting off of losses against the incomes of the other heads of income or other inter source incomes. So in the income tax, the section 70 and section 71 provides for the set off and carry forward of losses. We will see what are all the provisions available as per section 70, 71, 72 and further relating to the set off and carry forward of losses. I would like to give an example to you friends. Assume you need to pay your examination fees so by 1 week from as of today. So examination fees is of rupees 1500 you have to pay. So first you are going to ask whom you are going to ask. So as you are not earning any income, so first your choice will be your parents. So you will go and ask your parents, whether your dad or your mom, daddy, you need to pay the exam fees of rupees 1500. It is within 1 week time you need to pay. So your father thinks earning some income. So whatever the savings he has made or the day-to-day regular incomes which he is going to earn, so he will pay. He has given you only 500 rupees and told, at present I have only 500 rupees, so kindly adjust, I will arrange something. So that is the amount which is given by your father. Your mother, she did not have any money, so you only could able to get from your father rupees 500. So out of rupees 1500 you have got rupees 500. Rest the balance rupees 1000 you need. Next, you will try with your neighbors, or you will go for with your best friends or your the close relatives. So there you asked your best friend, even the he or she has to pay the exam fees, so you told I can't adjust. So you asked your close relative, so they could able to manage 500 rupees. So totally you received 1000 rupees. So you received 500 from your father and the another 500 rupees from your one of the close relative, and you tried so many attempts in the with friends, all other relatives, rest of the people, but you could not get any of the money. So balance you need rupees 500. So you'll go to your college, you'll ask your principal, sir, as of now I have only 1000 rupees, keep this as the exam fees, I'm going to pay the 500 in the coming week. So this is how you are going to make or you are going to pay the fees. So in this example, what we can learn? So that is, so in the set off and carry forward of losses in the income tax, first you asked with your father, it means within your home. You asked within your home, that is your father, you took 500. So once you could not able to get with the required money, then you went with your for close relatives or close friends, so their neighbors, there you could able to get only the
₹500. That is, you went outside of your home here, and the balance which you could not get, so that you told your principal you will be paying in the next week. Same way, there are three steps. First one, intra-head or inter-source set-off of losses. It is also called intra-head adjustment or inter-source adjustment. What it means? Intra-head means, or inter-source means, within the same head of income. Like, assume you are having three house property. House property A, house property B, house property C. You have loss in the house property A, you have income in house property B, and you have income in house property C. Whatever the loss of house property A, you can adjust against the same. So all the three are comes under income from house property within the same head of income. But different sources. House property A is one source, house property B is another source, house property C is the third source. Within the same source, but inter-source, it between one source and another, like A and B, between the inter-source, but within same head of income, you are going to adjust the losses. That is called intra-head adjustment or inter-source adjustment. Within the same head of income, you are going to adjust the losses. That is called intra-head or inter-source set-off of losses. Second, so when you went with your close relative or your friends or the neighbors, there you went for others, not your home, you went for outside the home, means between, like the other heads of income. Like if you does not have any income in the house property, then you can adjust against the salary, or you can adjust against the business or profession, or you can adjust against capital gain or other sources. So likewise, you are going to adjust the loss of one head with other heads of income. That is called inter-head set-off of losses. So if step one, that is, if there is no income in the same head of income, or you could not able to adjust against the other heads of income, then balance, the option left out is the carry forward of unabsorbed or unadjusted losses. So these losses you are going to carry forward for the subsequent assessment year. It means you are going to carry forward for the next assessment year, or instead of next, we can tell subsequent assessment year. So these are the three steps in the set off and carry forward of losses. First one, intra-head adjustment or inter-source adjustment or set-off of losses. Second, inter-head set-off of losses or inter-head adjustment. Third one, carry forward of unabsorbed or unadjusted losses. We can see here the types of set-offs losses. First one, inter-source, that is intra-head adjustment. Second, inter-head adjustment. Within the same head of income, if we adjust any losses, that is called inter-source or intra-head. If the losses are adjusted with other heads of income, like example, loss of business A is adjusted against the income from other sources. That is called inter-head adjustment. Here, loss of steel business is adjusted against the income of the cloth business. So that is comes under inter-source. It means intra-head, one business loss with another business income. Here one business loss with other heads of income, like capital gains or the taxable income from house property or the income from other sources or the house property likewise. So here intra-head adjustment is taken by section 70. Inter-head adjustment is looked after by section 70. We will see the three. Section 70, inter-source adjustment or intra-head adjustment. It means setting off of one source against loss of one source against income from another source within the same head of income. Here very important, within the same head of income, you are adjusting loss of one source against the another source. That is called inter-source adjustment. Example, like loss of one self-occupied property can be set off against income from let-out property. Another, or let-out properties might be one or two, anything it might be. Any loss from self-occupied property can be adjusted against the income of let-out property. Or loss from textile business can be set off against profit of leather business. But here both are business. Here textile business and profit, leather business. But here it is profit, in the textile it is loss.
So within same head of income, that is called intersource or intrahead adjustment. Example here, X, Mr. X has two businesses A and B. Profit from business A, it's rupees 5 lakh. Profit loss from business B, rupees 2 lakhs. So here he is doing business A and business B, two businesses. Profit from business A is 5 lakh, loss from business B is 2 lakhs. So here within the same head, that is, it comes under profit or gains from business. So here business A has rupees 5 lakhs, business B has rupees 2 lakh as loss. So this 5, out of the 5 lakh, this 2 lakhs can be adjusted. This is called intra head adjustment or inter source adjustment. There is an income from business A, 5 lakh. There is a loss from business B, 2 lakhs. If we adjust, we are going to get 3 lakh, that is as gross total income. This is called inter-source adjustment or intra-head. So there are certain rules which are applicable to claim this adjustment or to adjust this. We will see what are those rules. Rule number 1, loss from speculation business. So here in the business head, there are two categories, that is speculation business loss and non-speculation business. Speculation business means in the anticipation of the in future we may the stock prices may go high or it may less or it may go down. So in the anticipation of that, doing some speculation activity, so that is comes under speculation business. So that speculation business, any loss from speculation business can be only adjusted only the same speculation business income. Any loss from speculation business can be adjusted only against the profit of speculation business. So bere in yadralo adjust madakagala speculation business inda enaru loss idre adana speculation business profit inda matrane adjust madakagutte. So we'll see here loss from speculation business, profit from non-speculation business. Adjust madadakke agadilla. Loss from non-speculation. So speculation bittu uldiruvanta ella business activity na non-speculation business anta karithivi. Any loss from non-speculation business can be adjusted against the profit of speculation business. In non-speculation business loss irutte adanna speculation business irbodo illa non speculation business irbodo adrinda bekaro adjustment maadu. Rule number 2, loss from the owning and maintaining of the race horses activity can only be set off against the income from same business. So in owning and maintaining of race horses anta karithivi, in horse race nadiyute alli odo anta kudregalna maintain maartara avare own swanta maadkondo adanna maintain madodakke kharchagutte. ಅದೇನಾದ್ರು ಲಾಸಸ್ ಆದರೆ ಈಗ ನಿಮ್ಮ ಏನು ಕುದುರೆಗಳು ಮೇಂಟೈನ್ ಮಾಡ್ತೀರಾ ಡೈಲಿ ನಿಮ್ಮ ಕುದುರೆಗಳೇ ವಿನ್ ಆಗಲ್ಲ. ಸೊ ಅದರಿಂದ ಇನ್ಕಮ್ ನಿಮಗೆ ಬಂದರೂ ಬರ್ಬೋದು ಇಲ್ಲ ಲಾಸ್ ಆಗ್ಬೋದು. ಆ ಥರ ಏನಾದ್ರು ಲಾಸ್ ಆದರೆ ಅದೇ ಆ್ಯಕ್ಟಿವಿಟಿಯಿಂದ ಇನ್ಕಮ್ ಬಂದರೆ ಮಾತ್ರನೇ ನಾವು ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ. ಬೇರೆ ಇನ್ಯಾವ ಹೆಡ್ಡು ಇಲ್ಲ ಬೇರೆ ಯಾವ ಸೋರ್ಸಲ್ಲೂ ಕೂಡ ನಾವು ಅಡ್ಜಸ್ಟ್ ಮಾಡೋದಕ್ಕೆ ಆಗಲ್ಲ. ಕೆನ್ ಓನ್ಲಿ ಬಿ ಸೆಟ್ ಆಫ್ ಅಗೇನ್ಸ್ಟ್ ದ ಬಿಸ್ನೆಸ್ ಆಫ್ ಓನಿಂಗ್ ಆ್ಯಂಡ್ ಮೇಂಟೈನಿಂಗ್ ಆಫ್ ರೈಸ್ ಹಾರ್ಸಸ್. ರೂಲ್ ನಂಬರ್ 3, no loss can be set off again winning from lotteries or winning from the crossword puzzles or etc. So in casual incomes anta karithivi lotteries winnings irbodu crossword puzzles irbodu intadralli idanna casual winnings anta karithivi idrinda yavade reetiya deductions na in now losses na adjust madodakke agalla. We can't adjust any losses against this because it is specifically special rate of it is taxable at the rate of 30%. ಯಾವುದೇ ಲಾಸ್ನ ನಾವು ಅಡ್ಜಸ್ಟ್ ಮಾಡೋದಕ್ಕೆ ಆಗಲ್ಲ. ರೂಲ್ ನಂಬರ್ 4, ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ ಕ್ಯಾನ್ ಓನ್ಲಿ ಬಿ ಸೆಟ್ ಆಫ್ ಅಗೇನ್ಸ್ಟ್ ದ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್. ಏನು ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನಲ್ಲಿ ಎರಡು ರೀತಿ ಕ್ಯಾಪಿಟಲ್ ಗೇನ್ ಇದೆ, ಒಂದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್, ಇನ್ನೊಂದು ಲಾಂಗ್ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್. ಅದೇ ರೀತಿ ಲಾಸಸ್ ಆಗ್ಬೋದು, ಅದೇ ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಿಂದ ಮಾತ್ರನೇ ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಮತ್ತು ಬೇರೆ ಹೆಡ್ಸ್ ಆಫ್ ಯಾವುದರಿಂದನೂ ಕೂಡ ನಾವು ಅಡ್ಜಸ್ಟ್ ಮಾಡೋದಕ್ಕೆ ಆಗಲ್ಲ. ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ ಕ್ಯಾನ್ ಬಿ ಸೆಟ್ ಆಫ್ ಓನ್ಲಿ ಅಗೇನ್ಸ್ಟ್ ಗೇನ್ ಆನ್ ಸೇಲ್ ಆಫ್ ಎನಿ ಅದರ್ ಲಾಂಗ್ ಟರ್ಮ್ ಕ್ಯಾಪಿಟಲ್ ಅಸೆಟ್ ಓನ್ಲಿ, ಇಟ್ ಕೆನಾಟ್ ಬಿ ಸೆಟ್ ಆಫ್ ಅಗೇನ್ಸ್ಟ್ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್. ಹವೆವರ್ ಫಾರ್ ದ ಪರ್ಪಸ್ ಆಫ್ ಸೆಟ್ ಆಫ್ ಆಫ್ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್, ಸೊ ಏನು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಅಡ್ಜಸ್ಟ್ ಮಾಡೋದಕ್ಕೆ we can use either short term capital gain or long term capital gain. Short term capital loss na adjust madodakke eradu capital gain namge availability sigutte, adu long term irbodu illa short term irbodu. Summary nododadre
long term capital loss can be adjusted only against the long term capital gain. So the short term capital gain against agi adjust madodakke agalla. Short term capital loss na we can adjust either against the short term capital gain or long term capital gain yavadu bekaro navu adjustment madabodu. So illi adjustment agutte. Long term capital loss idre navu long term capital gain inda matrane adjust madakagutte, bere inyavudrindanu navu adjustment madakke agalla. Short term capital loss either it can be adjusted against long term capital gain or short term capital gain, but long term capital loss it can be adjusted only against long term capital gain. Rule number 5, loss from an exempt source of income. So any exempted income anta karithivi, a exempt source of income cannot be set off against profit of a taxable source. So any exempted income in loss agirutte aa loss na ನಾವು ಯಾವುದೇ ಟ್ಯಾಕ್ಸಬಲ್ ಸೋರ್ಸ್ಗೆ ನಾವು ಅಡ್ಜಸ್ಟ್ ಮಾಡೋದಕ್ಕೆ ಆಗಲ್ಲ. ನಾವು ಟೇಕ್ ಫಾರ್ ಎಕ್ಸಾಂಪಲ್ ಅಗ್ರಿಕಲ್ಚರ್ ಇನ್ಕಮ್ ಇನ್ ಇಂಡಿಯಾ. ಸೊ ಇಂಡಿಯಾದಲ್ಲಿ ಅಗ್ರಿಕಲ್ಚರ್ ಇನ್ಕಮ್ ಅಂದರೆ ಎಕ್ಸೆಂಪ್ಷನ್, ಯಾವುದೇ ರೀತಿ ಟ್ಯಾಕ್ಸ್ ಇಲ್ಲ. ಅದರಿಂದ ಏನಾದರೂ ಲಾಸ್ ಆದರೆ, ಟೇಕ್ ಫಾರ್ ಎಕ್ಸಾಂಪಲ್ ನಾವು COVID-19 ಕೊರೋನಾ ಎಫೆಕ್ಟಿಂದ ಸೊ ಏನು ಫಾರ್ಮರ್ಸು ತಮ್ಮ ಬೆಳೆನ ಬೆಳೆದಿದ್ದಾರೆ ಅದನ್ನು ಯಾರು ಮಾರ್ಕೆಟ್ಗೆ ಹಾಕೋದಕ್ಕೂ ಆಗ್ತಾಯಿಲ್ಲ, ಮಾರ್ಕೆಟ್ಗೆ ಹಾಕಿದ್ರೆ ಯಾವುದೇ ರೀತಿಯ ಕಸ್ಟಮರ್ಸ್ ತೊಗೊಳ್ಳೋಕ್ಕೆ ಅವೈಲೇಬಿಲಿಟಿ ಇಲ್ಲ ಜಾಸ್ತಿ. ಸೊ ಅವರು ತುಂಬ ಲಾಸಸ್ ಅನುಭವಿಸಿ ಎಷ್ಟೋ ಜನ ತಮ್ಮ ಬೆಳೆಗಳನ್ನ ಅಲ್ಲೇ ಇರೋ ಕ್ರಾಪ್ ಇರೋವಂಥ ಜಾಗದಲ್ಲೇ ಅವರು ಡೆಸ್ಟ್ರಾಯ್ ಮಾಡ್ತಿದ್ದಾರೆ. ಅಂದರೆ ಏನೆಲ್ಲ ಲಾಸ್ ಆಗಿದೆ, ಇದು ಅಗ್ರಿಕಲ್ಚರ್ ಇನ್ಕಮ್ ಲಾಸ್ ಆಗಿದೆ, ಅಗ್ರಿಕಲ್ಚರಲ್ ಲಾಸ್. ಈ ಲಾಸ್ನ ಅವ್ರು ಬೇರೆ ಏನಾದರೂ ಇನ್ಕಮ್ ಇದ್ದರೆ, ಟೇಕ್ ಫಾರ್ ಎಕ್ಸಾಂಪಲ್ ಅವ್ರು ಯಾವುದಾದ್ರು ಪ್ರಾಪರ್ಟಿ ಇದ್ದು ಅದನ್ನೇನಾದ್ರು ಈಗ ಸೇಲ್ ಮಾಡ್ತಾ ಇದ್ರೆ ಆಗ ಕ್ಯಾಪಿಟಲ್ ಗೇನ್ ಬರುತ್ತೆ. ಆರ್ ಅವ್ರದ್ದೇನಾದ್ರು ರೆಂಟೆಡ್ ಹೌಸ್ ಪ್ರಾಪರ್ಟಿ ಇದ್ದರೆ ಬಾಡಿಗೆ ಬರುತ್ತೆ. ಸೊ ಅವರೇನಾದರೂ ಬೇರೆ ಇನ್ವೆಸ್ಟ್ಮೆಂಟ್ಸ್ ಮಾಡಿದರೆ ಅದರಿಂದ ಇನ್ಕಮ್ ಬರುತ್ತೆ, ಅವೆಲ್ಲ ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ. ಅದರ್ನ್ ಅಗೇನೆಸ್ಟಲ್ಲಿ ಈ ಲಾಸ್ನ ಅಡ್ಜಸ್ಟ್ ಮಾಡೋದಕ್ಕೆ ಆಗಲ್ಲ. ಸೊ ಲಾಸ್ ಫ್ರಮ್ ಎನ್ ಎಕ್ಸೆಂಪ್ಟ್ ಸೋರ್ಸ್ ಆಫ್ ಇನ್ಕಮ್ ಕೆನ್ ನಾಟ್ ಬಿ ಸೆಟ್ ಆಫ್ ಅಗೇನ್ಸ್ಟ್ ಪ್ರಾಫಿಟ್ ಆಫ್ ಎ ಟ್ಯಾಕ್ಸಬಲ್ ಸೋರ್ಸ್. ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ ಆನ್ ಸೇಲ್ ಆಫ್ ಶೇರ್ಸ್ ಇನ್ ಎ ರೆಕಗ್ನೈಸ್ಡ್ ಸ್ಟಾಕ್ ಎಕ್ಸ್ಚೇಂಜ್, ಸೊ ವಿಚ್ ಈಸ್ ಅಂಡರ್ ಸೆಕ್ಷನ್ 111A, ವಿಚ್ ವಾಸ್ ಅರ್ಲಿಯರ್ ಎಕ್ಸೆಂಪ್ಟೆಡ್ ಫುಲ್ಲಿ, ಬಟ್ ಫಾರ್ ದ ಕರೆಂಟ್ ಅಸೆಸ್ಮೆಂಟ್ ಇಯರ್ 2019-20 ಇಟ್ ಈಸ್ ಟ್ಯಾಕ್ಸಬಲ್ ಎಕ್ಸೀಡಿಂಗ್ ರುಪೀಸ್ 1 lakh. ಸೊ 1 lakh ಜಾಸ್ತಿ ಇದ್ದರೆ ಈ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಏನಿದೆ ಅದು 10 Subsection 38 ಅದು ಈಗ ಟ್ಯಾಕ್ಸಬಲ್ ಇದೆ. ಸೊ ಆ ಥರದ್ದು ಏನಾದರೂ ಕ್ಯಾಪಿಟಲ್ ಲಾಸ್ ಇದ್ದಿದ್ದರೆ ಅದು ಆ ಲಾಸ್ನ ಬೇರೆ ಯಾವುದೇ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಲ್ಲಿ ಅಡ್ಜಸ್ಟ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಬಿಕಾಸ್ ದಟ್ ವಾಸ್ ಎಕ್ಸೆಂಪ್ಟೆಡ್ ಅರ್ಲಿಯರ್. ಬಟ್ ನೌ ಇಟ್ ಈಸ್ ಟ್ಯಾಕ್ಸಬಲ್ ಅಪ್ ಟು ರುಪೀಸ್ ಓವರ್ ಆ್ಯಂಡ್ ಅಬೌವ್ 1 lakh, ಇಟ್ ಈಸ್ ಟ್ಯಾಕ್ಸಬಲ್ ಅಪ್ ಟು 1 lakh rupees, ಇಟ್ ಈಸ್ ಎಕ್ಸೆಂಪ್ಟೆಡ್. ಆ ಲಾಸ್ ಏನಿದೆ ಅದನ್ನು ಬೇರೆ ಯಾವುದೇ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಜೊತೆ ಅಡ್ಜಸ್ಟ್ ಇಲ್ಲ. ಸಮ್ಮರಿ ನೋಡೋದಾದರೆ ಲಾಸ್ ಆಫ್ ಲೆಟ್ ಔಟ್ ಪ್ರಾಪರ್ಟಿ, ಏನು ಲೆಟ್ ಔಟ್ ಪ್ರಾಪರ್ಟಿ ಲಾಸ್ ಇದೆ ಅದನ್ನು ಇನ್ನೊಂದು ಡೀಮ್ ಟು ಬಿ ಲೆಟ್ ಔಟ್ ಪ್ರಾಪರ್ಟಿಯಿಂದ ಅಡ್ಜಸ್ಟ್ ಮಾಡ್ಬೋದು, ಸೇಮ್ ಹೆಡ್ ಆಗುತ್ತೆ. ಲಾಸ್ ಆಫ್ ಸ್ಪೆಕ್ಯುಲೇಟಿವ್ ಬಿಸ್ನೆಸ್ನ ನಾವು ಅದರ್ ಬಿಸ್ನೆಸ್ಸಲ್ಲಿ ನಾವು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಸೊ ಅದನ್ನು ಸ್ಪೆಕ್ಯುಲೇಟಿವ್ ಬಿಸ್ನೆಸ್ ಇದ್ದರೆ ಮಾತ್ರ ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ. ಲಾಸ್ ಫ್ರಮ್ ಅಗ್ರಿಕಲ್ಚರಲ್ ಆ್ಯಕ್ಟಿವಿಟೀಸ್ ಔಟ್ಸೈಡ್ ಇಂಡಿಯಾ, ಸೊ ಔಟ್ಸೈಡ್ ಇಂಡಿಯಾ ಇದ್ದರೆ ಅದು ಟ್ಯಾಕ್ಸಬಲ್ ಇನ್ಕಮ್ ಆಗುತ್ತೆ ಅದರ್ ಸೋರ್ಸಸ್ಸಲ್ಲಿ. ಅದೇ ರೀತಿ ಎನಿ ಇನ್ಕಮ್ ಫ್ರಮ್ ಡಿಬೆಂಚರ್ಸ್, ಸೊ ಇದು ಕೂಡ ಟ್ಯಾಕ್ಸಬಲ್ ಇನ್ಕಮ್. ಸೊ ಈ ಲಾಸ್ನ ನಾವು ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಬಹುದು. ಸೊ ದೀಸ್ ಆರ್ ಆಲ್ ಇಂಟರ್ ಸೋರ್ಸ್ ಅಡ್ಜಸ್ಟ್ಮೆಂಟ್ ಆರ್ ಇಂಟ್ರಾ ಹೆಡ್ ಅಡ್ಜಸ್ಟ್ಮೆಂಟ್. ನೆಕ್ಸ್ಟ್ ಸೆಕ್ಷನ್ 71 ಪ್ರೊವೈಡ್ಸ್ ಫಾರ್ ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್. ಸೊ ನಾವು ಸ್ಟೆಪ್ 1 ಫಸ್ಟ್ ಅವತ್ತೂ ಕೂಡ ಇಂಟ್ರಾ ಸೋರ್ಸ್ ಅಂದರೆ ಇಂಟರ್ ಸೋರ್ಸ್ ಏನಿದೆ ಇಲ್ಲ ಇಂಟ್ರಾ ಹೆಡ್ ಏನಿದೆ ಅದನ್ನು ಚೆಕ್ ಮಾಡಬೇಕು ವಿತ್ ಇನ್ ಸೇಮ್ ಹೆಡ್. ಫಸ್ಟು ಒಂದು ಹೆಡ್ ಆಫ್ ಇನ್ಕಮ್ ಇದ್ದರೆ ಅದೇ ಹೆಡ್ ಆಫ್ ಇನ್ಕಮಲ್ಲಿ ಏನಾದರೂ ಇನ್ಕಮ್ ಅವೈಲೇಬಲ್ ಇದ್ದರೆ ಫಸ್ಟ್ ಅದನ್ನು ಅಡ್ಜಸ್ಟ್ ಮಾಡಬೇಕು. ಅಲ್ಲಿಲ್ಲ ಅಂತ ಹೇಳಿದ್ರೆ ಆಗ ನಾವು ಸೆಕೆಂಡ್ ಸ್ಟೆಪ್ ಫಾಲೋ ಮಾಡಬೇಕು. ದಟ್ ಸೆಕೆಂಡ್ ಸ್ಟೆಪ್ ಈಸ್ ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್. ಅಂಡರ್ ದಿಸ್ ಸೆಕ್ಷನ್ ಲಾಸ್ ವಿಚ್ ಕುಡ್ ನಾಟ್ ಬಿ ಸೆಟ್ ಆಫ್ ಅಂಡರ್ ಸೆಕ್ಷನ್ 70, ದಟ್ ಈಸ್ ಬೈ ವೇ ಆಫ್ ಇಂಟರ್ ಸೋರ್ಸ್ ಅಡ್ಜಸ್ಟ್ಮೆಂಟ್ ಕ್ಯಾನ್ ಬಿ ಸೆಟ್ ಆಫ್ ಅಗೇನ್ಸ್ಟ್ ಇನ್ಕಮ್ ಅಂಡರ್ ಅದರ್ ರೇಟ್ಸ್ ಆಫ್ ಇನ್ಕಮ್. ಸೊ ಅದನ್ನು ನಾವು ಇಂಟರ್, ಲೈಕ್ ಈಗ ಇಂಟರ್ ಕಾಲೇಜ್ ಕಾಂಪಿಟೇಷನ್ ಅಂತ ಕರಿತೀವಿ. ಇಂಟರ್ ಕಾಲೇಜ್ ಅಂದರೆ ಒಂದು ಕಾಲೇಜ್ಗೂ ಇನ್ನೊಂದು ಕಾಲೇಜು ಅಂದರೆ ಬಿಟ್ವೀನ್, ಅದನ್ನು ಇಂಟರ್ ಕಾಲೇಜ್ ಇಲ್ಲ ಇಂಟರ್ ಕ್ಲಾಸ್ ಅಂತ ಕರಿತೀವಿ. ಸೊ ಆಗ ಒಂದು ಕ್ಲಾಸ್ಗೂ ಇನ್ನೊಂದು ಕ್ಲಾಸ್ಗೂ, ಸೊ ಆ ಥರ ಅದನ್ನು ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್ ಅಂತ ಕರಿತೀವಿ. ಸೊ ಇಲ್ಲಿ ನಾವು ವೆರಿ ಇಂಪಾರ್ಟೆಂಟಾಗಿ ನೋಡಬೇಕು, ಇಯರ್ ವಿ ಕ್ಯಾನ್ ಅಡ್ಜಸ್ಟ್ ಓನ್ಲಿ ಕರೆಂಟ್ ಪ್ರೀವಿಯಸ್ ಇಯರ್ ಲಾಸಸ್ ಕ್ಯಾನ್ ಬಿ ಕ್ಲೈಮ್ಡ್.
ಸೊ ಏನು ಪ್ರೀವಿಯಸ್ ಇಯರ್ ಬ್ರಾಡ್ ಫಾರ್ವರ್ಡ್ ಲಾಸಸ್ ಇರುತ್ತೆ ಅದನ್ನು ಈ ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟಲ್ಲಿ ಕ್ಲೈಮ್ ಮಾಡೋಕ್ಕೆ ಬರಲ್ಲ. ಓನ್ಲಿ ಕರೆಂಟ್ ಪ್ರೀವಿಯಸ್ ಈ ವರ್ಷದೇನಿರುತ್ತೆ ಲಾಸಸ್ಸು ಅದನ್ನು ಮಾತ್ರ ನಾವು ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟಲ್ಲಿ ಡಿಡಕ್ಟ್ ಮಾಡ್ಬೋದು. ಸೊ ಇಯರ್ ಆಲ್ಸೋ ದೆರ್ ಆರ್ ಸರ್ಟನ್ ರೂಲ್ಸ್ ಆರ್ ರೆಸ್ಟ್ರಿಕ್ಷನ್ ಸಿ ವಾಟ್ಸ್ ಆರ್ ದೋಸ್. ಇಯರ್ ಎಕ್ಸಾಂಪಲ್ ಮಿಸ್ಟರ್ ಎಕ್ಸ್ ಹ್ಯಾಸ್ ಟು ನಾನ್ ಸ್ಪೆಕ್ಯುಲೇಟಿವ್ ಬಿಸ್ನೆಸಸ್ ಎ ಆ್ಯಂಡ್ ಬಿ. ಸೊ ನಾನ್ ಸ್ಪೆಕ್ಯುಲೇಟಿವ್ ಬಿಸ್ನೆಸ್ ಎರಡು ಬಿಸ್ನೆಸ್ ಇದೆ. ಬಿಸೈಡ್ಸ್ ಈ ಹ್ಯಾಸ್ ಎನ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ. ಇದ್ರ ಜೊತೆಗೆ ಅವನಿಗೆ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಕೂಡ ಇದೆ. ಪ್ರಾಫಿಟ್ ಫ್ರಮ್ ಬಿಸ್ನೆಸ್ ಎ 70,000, ಲಾಸ್ ಫ್ರಮ್ ಬಿಸ್ನೆಸ್ ಬಿ 2,90,000. ಸೊ ಇಲ್ಲಿ ಎರಡು ಬಿಸ್ನೆಸ್ಸಲ್ಲಿ ಎ ಬಿಸ್ನೆಸ್ ಇನ್ಕಮ್ ಇದೆ, ಬಿ ಬಿಸ್ನೆಸ್ ಲಾಸ್ ಇದೆ. ಹೌಸ್ ಪ್ರಾಪರ್ಟಿ ಇನ್ಕಮ್ ಇದೆ 5,10,000. ಸೊ ಫಸ್ಟ್ ವಿ ವಿಲ್ ಅಡ್ಜಸ್ಟ್ ಆರ್ ವಿಲ್ ಕಂಪ್ಯೂಟ್ ಟ್ಯಾಕ್ಸಿಬಲ್ ಇನ್ಕಮ್ ಫ್ರಮ್ ಬಿಸ್ನೆಸ್. ಸೊ ಯಾಸ್ ದೇರ್ ಈಸ್ ಎ ಇನ್ಕಮ್ 70,000, ಲಾಸ್ ಈಸ್ ರುಪೀಸ್ 2,90,000. ಸೊ ನಾವು ಇನ್ಕಮ್ ಎಷ್ಟಿದೆಯೋ ಅಷ್ಟನ್ನು ಮಾತ್ರ ಅಡ್ಜಸ್ಟ್ ಮಾಡ್ಬೋದು. ಸೊ ಪ್ರಾಫಿಟ್ ಫ್ರಮ್ ಬಿಸ್ನೆಸ್ ಎ 70,000, ಸೆಟ್ ಆಫ್ ಅಂಡರ್ ಸೆಕ್ಷನ್ 70, ದಟ್ ಈಸ್ ಇಂಟರ್ ಸೋರ್ಸ್. ಲಾಸ್ ಆಫ್ ಬಿಸ್ನೆಸ್ ಬಿ 70,000 ಇನ್ಕಮ್ ಇದೆ, ಅಷ್ಟು ಮಾತ್ರ ಅಡ್ಜಸ್ಟ್ ಮಾಡ್ಬೋದು. ಸೊ ಉಳಿದಿರೋ ಟ್ಯಾಕ್ಸಬಲ್ ಬಿಸ್ನೆಸ್ ಇನ್ಕಮ್ ನಿಲ್. ನೆಕ್ಸ್ಟ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ವಿ ಹಾವ್ 5,10,000. ಸೊ ಲೆಸ್ ಇಂಟ್ರಾ ಹೆಡ್, ಸಾರಿ ಇಯರ್ ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್. ಸೊ ಇಲ್ಲಿ ಇಂಟರ್ ಸೋರ್ಸ್ ಇಂಟ್ರಾ ಹೆಡ್ ಅಡ್ಜಸ್ಟ್ ಮಾಡಿದ್ದೀವಿ, ಇಲ್ಲಿ ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್ ಮಾಡ್ತಾ ಇದ್ದೀವಿ. ಸೊ ಎಷ್ಟು ಅಡ್ಜಸ್ಟ್ ಮಾಡ್ಬೋದು? ಇಲ್ಲಿ 5,10,000 ಇದೆ ಇನ್ಕಮ್, ಎಲಿಜಿಬಿಲಿಟಿ ಫುಲ್ ಅವೈಲಬಿಲಿಟಿ ಇದೆ. ನಮಗೆ 2,90,000 ಲಾಸಲ್ಲಿ 70,000 ಅಡ್ಜಸ್ಟ್ ಮಾಡಿದ್ದೀವಿ, ಇನ್ನು ಉಳಿದಿರೋದು 2,20,000 ಲಾಸ್ ಇದೆ. ಇದನ್ನು ನಾವು ಹೌಸ್ ಪ್ರಾಪರ್ಟಿ ಇನ್ಕಮ್ ಅಗೇನ್ಸ್ಟ್ ಆಗಿ ಅಡ್ಜಸ್ಟ್ ಮಾಡ್ತಾ ಇದ್ದೀವಿ. ಉಳಿದಿರೋದು 2,90,000 ಗ್ರಾಸ್ ಟೋಟಲ್ ಇನ್ಕಮ್. ಸೊ ಈ ರೀತಿ ಫಸ್ಟು ನಾವು ವಿತಿನ್ ಸೇಮ್ ಹೆಡ್ ಆಫ್ ಇನ್ಕಮ್ನ ನಾವು ಲಾಸ್ ಅಡ್ಜಸ್ಟ್ ಮಾಡಬೇಕು. ಇನ್ಕಮ್ ಅವೈಲೇಬಲ್ ಇದ್ದರೆ ಅದಾಗಿ ಇನ್ನೂ ಲಾಸ್ ಉಳಿದ್ರೆ ಆಗ ನಾವು ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್ ಅಂದರೆ ಏನು, ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್ ನಾವು ಫಾಲೋ ಮಾಡಬೇಕು. ರೂಲ್ಸ್ ಏನು ಹೇಳುತ್ತೆ ರೂಲ್ಸ್? ರೂಲ್ ನಂಬರ್ 1, ಲಾಸ್ ಫ್ರಮ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಕೆನಾಟ್ ಬಿ ಸೆಟ್ ಆಫ್ ಅಗೇನ್ಸ್ಟ್ ಇನ್ಕಮ್ ಆಫ್ ಎನಿ ಅದರ್ ಹೆಡ್. ಸೇಮ್ ನೋಡಿದ್ದೀವಿ ಆಲ್ರೆಡಿ, ಸ್ಪೆಕ್ಯುಲೇಷನ್ ಬಿಸ್ನೆಸ್ ಲಾಸ್ ಇದ್ದರೆ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಇನ್ಕಮಿಂದ ಮಾತ್ರ ಅಡ್ಜಸ್ಟ್ ಮಾಡಬೇಕು, ಬೇರೆ ಇನ್ಯಾವ ಇನ್ಕಮಿಂದ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಲಾಸ್ ಅಂಡರ್ ದ ಹೆಡ್ ಪ್ರಾಫಿಟ್ ಆ್ಯಂಡ್ ಗೇನ್ಸ್ ಆಫ್ ಬಿಸ್ನೆಸ್ ಆರ್ ಪ್ರೊಫೆಷನ್ ಕೆನಾಟ್ ಬಿ ಸೆಟ್ ಆಫ್ ಅಗೇನ್ ಇನ್ಕಮ್ ಫ್ರಮ್ ಸ್ಯಾಲರಿ. ಸೊ ಏನು ಪ್ರಾಫಿಟ್ ಆರ್ ಗೇನ್ಸ್ ಫ್ರಮ್ ಬಿಸ್ನೆಸ್ ಆರ್ ಪ್ರೊಫೆಷನ್ ಇದೆ, ಈ ಇದರಲ್ಲಿ ಏನಾದರೂ ಲಾಸ್ ಆದರೆ ಅದನ್ನು ಸ್ಯಾಲ್ರಿ ಇನ್ಕಮಿಂದ ಅಡ್ಜಸ್ಟ್ ಮಾಡೋಕ್ಕೆ ಬರಲ್ಲ. ಥರ್ಡ್, ಲಾಸ್ ಫ್ರಮ್ ದ ಆ್ಯಕ್ಟಿವಿಟಿ ಆಫ್ ಓನಿಂಗ್ ಆ್ಯಂಡ್ ಮೇಂಟೈನಿಂಗ್ ಆಫ್ ರಿಸೋರ್ಸಸ್ ಕ್ಯಾನ್ ಬಿ ಸೆಟ್ ಆಫ್ ಓನ್ಲಿ ಅಗೇನ್ ಇನ್ಕಮ್ ಫ್ರಮ್ ಸೇಮ್ ಬಿಸ್ನೆಸ್. ಸೊ ಏನು ಸೇಮ್ ಆ್ಯಕ್ಟಿವಿಟಿ ಇದೆ, ಓನಿಂಗ್ ಆ್ಯಂಡ್ ಮೇಂಟೈನಿಂಗ್ ಆಫ್ ರಿಸೋರ್ಸಸ್ ಇದೆ, ಇದರಿಂದ ಬರುವಂಥ ಇನ್ಕಮಿಂದ ಮಾತ್ರನೇ ಆ ಲಾಸ್ನ ಲೆಸ್ ಡಿಡಕ್ಟ್ ಮಾಡ್ಬೋದು ಇಲ್ಲ ಅಡ್ಜಸ್ಟ್ ಮಾಡ್ಬೋದು, ಬೇರೆ ಇನ್ಯಾವ ಇನ್ಕಮಿಂದನೂ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಎನಿ ಲಾಸ್ ಅಂಡರ್ ದ ಹೆಡ್ ಕ್ಯಾಪಿಟಲ್ ಗೇನ್ಸ್ ಕೆನಾಟ್ ಬಿ ಸೆಟ್ ಆಫ್ ಅಗೇನ್ಸ್ಟ್ ದ ಅದರ್ ಹೆಡ್. ಸೊ ಕ್ಯಾಪಿಟಲ್ ಗೇನಲ್ಲಿ ಏನು ಲಾಸ್ ಆಗುತ್ತೆ ಬೇರೆ ಯಾವುದೇ ಹೆಡ್ ಆಫ್ ಇನ್ಕಮಿಂದ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಸೊ ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಿಂದ ಮಾತ್ರ ಅಡ್ಜಸ್ಟ್ ಮಾಡ್ಬೋದು, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಇರ್ಬೋದು ಇಲ್ಲ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇರ್ಬೋದು, ಎರಡರಿಂದ ಯಾವುದ್ರಲ್ಲಿ ಬೇಕಾದ್ರೂ ನಾವು ಅಡ್ಜಸ್ಟ್ಮೆಂಟ್ ಮಾಡಿ. ಹವೆವರ್ ಏನು ಕ್ಯಾಪಿಟಲ್ ಗೇನ್ ಬೇರೆ ಕ್ಯಾಪಿಟಲ್ ಗೇನ್ ಲಾಸ್ನ ಬೇರೆ ಯಾವ ಇನ್ಕಮಿಂದ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಬಟ್ ಕ್ಯಾಪಿಟಲ್ ಗೇನ್ಸ್ನ ಬೇರೆ ಲಾಸಸ್ನ ಅಡ್ಜಸ್ಟ್ ಮಾಡೋದಕ್ಕೆ ಯೂಸ್ ಮಾಡ್ಬೋದು. ಲೈಕ್ ಇಯರ್ ಲಾಸ್ ಅಂಡರ್ ಕ್ಯಾಪಿಟಲ್ ಗೇನ್ ಅದರ್ ರೇಟ್ಸ್ ಆಫ್ ಇಂದ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ಅದೇ ರೀತಿ ಲಾಸ್ ಫ್ರಮ್ ಅದರ್ ರೇಟ್ಸ್ ಆಫ್ ಇನ್ ಲೈಕ್ ಹೌಸ್ ಪ್ರಾಪರ್ಟಿ ಲಾಸ್ ಇದ್ದರೆ ಅದನ್ನು ಕ್ಯಾಪಿಟಲ್ ಗೇನಿಂದ ನಾವು ಅಡ್ಜಸ್ಟ್ಮೆಂಟ್ ಮಾಡಬಹುದು. ಸೊ ಕ್ಯಾಪಿಟಲ್ ಲಾಸ್ನ ಯಾವುದೇ ಇನ್ಕಮ್ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ, ಬಟ್ ಕ್ಯಾಪಿಟಲ್ ಗೇನಲ್ಲಿ ಬೇರೆ ರೇಟ್ಸ್ ಆಫ್ ಇನ್ಕಮ್ ಲಾಸಸ್ನ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ರೂಲ್ ನಂಬರ್ 5 ಸೇಸ್ ನೋ ಲಾಸ್ ಕ್ಯಾನ್ ಬಿ ಸೆಟ್ ಆಫ್ ಅಗೇನ್ಸ್ ವಿನ್ನಿಂಗ್ ಫ್ರಮ್ ಲಾಟ್ರೀಸ್ ಕ್ರಾಸ್ವರ್ಡ್ ಪಜಲ್ಸ್ ಕಾರ್ಡ್ ಗೇಮ್ಸ್ ಎಕ್ಸೆಟ್ರಾ ಆರ್ ದೀಸ್ ಆರ್ ಕಾಲ್ಡ್ ಕ್ಯಾಶುವಲ್ ವಿನ್ನಿಂಗ್ಸ್. ಸೊ ಅಂಡರ್ ದಿಸ್ ರೂಲ್ ನೋ ಲಾಸ್ ಕ್ಯಾನ್ ಬಿ ಸೆಟ್ ಆಫ್ ಅಗೇನ್ಸ್ಟ್ ದ ವಿನ್ನಿಂಗ್ ಫ್ರಮ್ ಲಾಟ್ರಿ ಆರ್ ಕ್ರಾಸ್ವರ್ಡ್ ಪಜಲ್ ಆರ್ ಕಾರ್ಡ್ ಗೇಮ್ಸ್. ಇಯರ್ ಲಾಸ್ ಏನು, 5 ಹೆಡ್ಸ್ ಆಫ್ ಇನ್ಕಮ್ ಇದೆ, ಸ್ಯಾಲ್ರಿ ಇನ್ಕಮ್. ಸೊ ಸ್ಯಾಲ್ರಿ ಇನ್ಕಮ್ನ ನಾವು ಏನು ಕೆಲಸ ಮಾಡಿದ್ರೆ ಸ್ಯಾಲ್ರಿ ಬರುತ್ತೆ, ಕೆಲಸ ಮಾಡಿಲ್ಲ ಅಂದರೆ ಸ್ಯಾಲ್ರಿ ಬರಲ್ಲ. ಸೊ ಕೆಲಸಕ್ಕೆ ಹೋಗ್ದೇ ನಾವು ನನಗೆ ಸಂಬಳ ಬಂದಿಲ್ಲ ಲಾಸ್ ಆಗಿದೆ ಅಂತ ಹೇಳೋಕ್ಕೆ ಆಗಲ್ಲ. ಸೊ ಇಫ್ ಯು ವರ್ಕ್ ದೆನ್ ವಿಲ್ ಗೆಟ್ ದ ಸ್ಯಾಲ್ರಿ, ದೇರ್ ಈಸ್ ಇಫ್ ಯು ಡು ನಾಟ್ ವರ್ಕ್ ದೆನ್ ದೇರ್ ಈಸ್ ನೋ ಸ್ಯಾಲ್ರಿ ಆ್ಯಂಡ್ ದೇರ್ ಈಸ್ ನೋ ಲಾಸ್ ಫ್ರಮ್ ಇನ್ಕಮ್ ಫ್ರಮ್ ಸ್ಯಾಲರಿ. ಸೆಕೆಂಡ್, ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ. ಸೊ ಪ್ರಾಪರ್ಟಿ ಬಾಡಿಗೆ ಕೊಟ್ಟಿದ್ದೀರಾ, ಮನೆ ಖಾಲಿ ಇರ್ಬೋದು, ಅವ್ರು ಸೆಲ್ಫ್ ಆಕ್ಯುಪೈಡ್ ಇದ್ದರೆ ನೀವೇನಾದ್ರು ಹೌಸಿಂಗ್ ಲೋನ್ ತೊಗೊಂಡು ಇಂಟ್ರೆಸ್ಟ್ ಪೇ ಮಾಡಿದರೆ ಅಲ್ಲಿ ಲಾಸ್ ಆಗ್ಬೋದು. ಸ್ಪೆಕ್ಯುಲೇಷನ್ ಏನು ಸೆಲ್ಫ್ ಆಕ್ಯುಪೈಡ್ ಪ್ರಾಪರ್ಟಿಗೆ ಆಗ ಏನಾದ್ರು ಲಾಸಸ್ ಇದ್ದರೆ ಯಾವ್ಯಾವ ಇನ್ಕಮಿಂದ ಅಡ್ಜಸ್ಟ್ ಮಾಡ್ಬೋದು? ಇಟ್ ಕ್ಯಾನ್ ಬಿ ಅಡ್ಜಸ್ಟ್ ಅಗೇನ್ಸ್ ಇನ್ಕಮ್ ಫ್ರಮ್ ಸ್ಯಾಲ್ರಿ ಆರ್ ಬಿಸ್ನೆಸ್ ಇನ್ಕಮ್ ಆರ್ ಕ್ಯಾಪಿಟಲ್ ಗೇನ್ಸ್ ಆರ್ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್. ವೆರ್ ಆಸ್ ಬಿಸ್ನೆಸ್
ಥರ್ಡ್ ಎಡ್ ಆಫ್ ಇನ್ಕಮ್ ಬಿಸ್ನೆಸ್ಸಿಗೆ ಬಂದರೆ ಬಿಸ್ನೆಸ್ಸಲ್ಲಿ ಎರಡು ರೀತಿ, ಒಂದು ಸ್ಪೆಕ್ಯುಲೇಷನ್ ಬಿಸ್ನೆಸ್, ಒಂದು ನಾನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್. ಸ್ಪೆಕ್ಯುಲೇಷನ್ ಬಿಸ್ನೆಸ್ ಲಾಸ್ನ ನಾವು ಸ್ಪೆಕ್ಯುಲೇಷನ್ ಇನ್ಕಮ್ ಇಂದ ಮಾತ್ರ ಅಡ್ಜಸ್ಟ್ ಮಾಡ್ಬೋದು, ನಾನ್ ಸ್ಪೆಕ್ಯುಲೇಷನ್ ಇನ್ಕಮ್ ಇಂದ ಅಡ್ಜಸ್ಟ್ ಮಾಡೋಕ್ಕೆ ಆಗಲ್ಲ. ಸ್ಪೆಕ್ಯುಲೇಷನ್ ಬಿಸ್ನೆಸ್ ಲಾಸ್ನ ನಾವು ಹೌಸ್ ಪ್ರಾಪರ್ಟಿಯಿಂದ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಬೋದು, ಕ್ಯಾಪಿಟಲ್ ಗೇನ್ಸಿಂದ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಬೋದು, ಅದರ್ ಸೋರ್ಸಸ್ ಇನ್ಕಮಿಂದ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಬೋದು, ಸ್ಪೆಕ್ಯುಲೇಷನ್ ಬಿಸ್ನೆಸ್ ಇನ್ಕಮಿಂದ ಬೇಕಾದರೂ ಅಡ್ಜಸ್ಟ್ ಮಾಡ್ಬೋದು. ಬಟ್ ವಿ ಕಾಂಟ್ ಅಡ್ಜಸ್ಟ್ ಅಗೇನ್ಸ್ಟ್ ದ ಇನ್ಕಮ್ ಫ್ರಮ್ ಸ್ಯಾಲರಿ. ವಿ ಶುಡ್ ನೋ ನಾನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಏನಿದೆ ಅದನ್ನು ಇನ್ಕಮ್ ಫ್ರಮ್ ಸ್ಯಾಲರಿಯಿಂದ ನಾವು ಯಾವುದೇ ರೀತಿಯ ಲಾಸ್ನ ಅಡ್ಜಸ್ಟ್ ಮಾಡೋಕ್ಕೆ ಆಗಲ್ಲ. ನೆಕ್ಸ್ಟ್ ಫೋರ್ತ್ ಎಡ್ ಆಫ್ ಇನ್ಕಮ್, ಕ್ಯಾಪಿಟಲ್ ಗೇನ್ಸ್. ಇಲ್ಲಿ ಎರಡು ರೀತಿ, ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಿಂದ ಮಾತ್ರ ಅಡ್ಜಸ್ಟ್ ಮಾಡ್ಬೋದು, ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇರ್ಬೋದು ಇಲ್ಲ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಇರ್ಬೋದು, ಎರಡರಿಂದ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಲಾಸ್ಟ್ ಅದರ್ ಸೋರ್ಸಸ್. ಸೊ ಇಲ್ಲಿ ಅದರ್ ಸೋರ್ಸಸ್ಸಲ್ಲಿ ಯಾವುದಪ್ಪ ಲಾಸ್ ಬರುತ್ತಂದರೆ, ಎನಿ ಲಾಸ್ ಫ್ರಮ್ ಓನಿಂಗ್ ಆ್ಯಂಡ್ ಮೇಂಟೈನಿಂಗ್ ಆಫ್ ದ ರೇಸ್ ಆರ್ಸಸ್. ಆ ಆ್ಯಕ್ಟಿವಿಟಿಯಿಂದ ಒಂದು ಮಾತ್ರ ಲಾಸ್ ಬರ್ಬೋದು. ಇದನ್ನು ನಾವು ಏನು ಬೇರೆ ಅದನ್ನು ಆ ಓನಿಂಗ್ ಆ್ಯಂಡ್ ಮೇಂಟೈನಿಂಗ್ ಆಫ್ ರೇಸ್ ಹಾರ್ಸಸ್ ಅದರ್ ಲಾಸ್ನ ಸೇಮ್ ಆ್ಯಕ್ಟಿವಿಟಿಯಿಂದ ಮಾತ್ರ ನಾವು ಅಡ್ಜಸ್ಟ್ ಮಾಡ್ಬೋದು. ಅದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಅದರ್ ಸೋರ್ಸಸ್ಸಲ್ಲಿ ಲಾಸಸ್ ಆದರೆ ಅದನ್ನು ಸ್ಯಾಲ್ರಿಯಿಂದ ಅಡ್ಜಸ್ಟ್ ಮಾಡ್ಬೋದು, ಹೌಸ್ ಪ್ರಾಪರ್ಟಿಯಿಂದ ಅಡ್ಜಸ್ಟ್ ಮಾಡ್ಬೋದು, ಬಿಸ್ನೆಸ್ ಇನ್ಕಮಿಂದ ಅಡ್ಜಸ್ಟ್ ಮಾಡ್ಬೋದು, ಕ್ಯಾಪಿಟಲ್ ಗೇನ್ಸಿಂದನೂ ಅಡ್ಜಸ್ಟ್ ಮಾಡ್ಬೋದು. ಸಮ್ಮರಿ, ಲಾಸ್ ಆಫ್ ನಾನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಕ್ಯಾನ್ ಬಿ ಅಡ್ಜಸ್ಟೆಡ್ ಅಗೇನ್ಸ್ಟ್ ದ ಪ್ರಾಫಿಟ್ ಫ್ರಮ್ ಆ್ಯಕ್ಟಿವಿಟಿ ಆ್ಯಂಡ್ ಓನಿಂಗ್ ಆಫ್ ರೇಸ್ ಆರ್ಸಸ್. ಬೇರೆ ಯಾವುದೇ ಆ್ಯಕ್ಟಿವಿಟಿಯಿಂದ ಬೇಕಾದ್ರೂ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಲಾಸ್ ಆಫ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಲಾಸ್ ಏನು, ನಾವು ಪ್ರಾಫಿಟ್ ಆ್ಯಂಡ್ ಓನಿಂಗ್ ಆಫ್ ಸೊ ರೇಸ್ ಆರ್ಸಸ್ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಸೇಮ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಇರಬೇಕು. ಅನ್ಅಬ್ಸರ್ವ್ ಡೆಪ್ರಿಸಿಯೇಷನ್ ಇದ್ದರೆ, ಏನಿ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಇದ್ದರೂ ನಾವು ಅದನ್ನ ಅಡ್ಜಸ್ಟ್ಮೆಂಟ್ ಮಾಡಬಹುದು. ನಾವು ಸೊ ಸೆಕೆಂಡ್ ಸ್ಟೆಪ್ ನಂಬರ್ ಒನ್, ಇಂಟ್ರಾ ಹೆಡ್ ಅಡ್ಜಸ್ಟ್ಮೆಂಟ್ ವಿತಿನ್ ಸೇಮ್ ಹೆಡ್ ಆಫ್ ಇನ್ಕಮ್. ಸೆಕೆಂಡ್ ಸ್ಟೆಪ್ ನಂಬರ್ ಟು, ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್. ಸೊ ನಮ್ಮ ಹತ್ರ ಸೇಮ್ ವಿತಿನ್ ಹೆಡ್ಡಲ್ಲೂ ಇನ್ಕಮ್ ಇಲ್ಲ, ಬೇರೆ ಹೆಡ್ಸ್ ಆಫ್ ಇನ್ಕಮ್ ಇನ್ಕಮ್ ಇಲ್ಲ. ಸೊ ನಾವೇನು ನಿಮ್ಮ ಪ್ರಿನ್ಸಿಪಲ್ ಹತ್ರ ಹೋಗಿ ನೀವು ಫೀಸ್ನ ನೆಕ್ಸ್ಟ್ ವೀಕ್ ಪೇ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ನಾವು ಕ್ಯಾರಿ ಫಾರ್ವರ್ಡ್ ಆಫ್ ಲಾಸಸ್ ಅಂತ ಕರಿತೀವಿ. ಲಾಸಸ್ ವಿಚ್ ಕುಡ್ ನಾಟ್ ಬಿ ಸೆಟ್ ಆಫ್ ಅಗೇನ್ಸ್ಟ್ ದಿ ಇನ್ಕಮ್ ಆಫ್ ದ ರಿಲೆವೆಂಟ್ ಅಸೆಸ್ಮೆಂಟ್ ಇಯರ್ ಡು ನಾಟ್ ಲ್ಯಾಪ್ಸ್. ಸೊ ಪರ್ಟಿಕ್ಯುಲರ್ ಒಂದು ಅಸೆಸ್ಮೆಂಟ್ ಇಯರಲ್ಲಿ ಅಡ್ಜಸ್ಟ್ ಆಗಿಲ್ಲ ಅಂದರೆ ವಿಚ್ ಡು ನಾಟ್ ಲ್ಯಾಪ್ಸ್ ಬಟ್ ಆರ್ ಅಲೌಡ್ ಟು ಬಿ ಕ್ಯಾರಿಡ್ ಫಾರ್ವರ್ಡ್ ಟು ಬಿ ಸೆಟ್ ಆಫ್ ಅಗೇನ್ಸ್ ದ ಇನ್ಕಮ್ ಆಫ್ ಸಬ್ಸಿಕ್ವೆಂಟ್ ಇಯರ್ಸ್. ಸೊ ಸಬ್ಸಿಕ್ವೆಂಟ್ ಇಯರ್ಸ್ಗೆ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ತೀವಿ. ಸೊ ಕ್ಯಾರಿ ಫಾರ್ವರ್ಡ್ ಆಫ್ ಲಾಸಸ್ ಫಾರ್ ಈಚ್ ಹೆಡ್ ಇಸ್ ಗವರ್ನ್ಡ್ ಬೈ ಡಿಫ್ರೆಂಟ್ ಸೆಕ್ಷನ್ ವಿಚ್ ಡಿಫೈನ್ ದ ನಂಬರ್ ಆಫ್ ಇಯರ್ಸ್ ಇಟ್ ಕ್ಯಾನ್ ಬಿ ಕ್ಯಾರಿಡ್ ಫಾರ್ವರ್ಡ್ ಫಾರ್ ಅಗೇನ್ಸ್ಟ್ ವಿಚ್ ಇನ್ಕಮ್ ಇಟ್ ಕ್ಯಾನ್ ಬಿ ಸೆಟ್ ಆಫ್. ಸೊ ಎಷ್ಟು ವರ್ಷ ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು, ಯಾವ ಇನ್ಕಮ್ ಅಗೇನ್ಸ್ಟಾಗಿ ನೀವು ಅದನ್ನು ಡಿಡಕ್ಟ್ ಮಾಡ್ಬೋದು ಅಂತ ಡಿಫ್ರೆಂಟ್ ಸೆಕ್ಷನ್ಸ್ ಹೇಳುತ್ತೆ, ಅದನ್ನು ನೋಡಿ. ಸೆಕ್ಷನ್ 71B ಡೀಲ್ಸ್ ವಿತ್ ಹೌಸ್ ಪ್ರಾಪರ್ಟಿ ಲಾಸಸ್ ಕ್ಯಾರಿ ಫಾರ್ವರ್ಡ್. ಸೊ ಇದನ್ನು ಫ್ಯೂಚರ್ ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿಲಿ ಯಾವುದೇ ಪ್ರಾಪರ್ಟಿ ಇರ್ಬೋದು ಅದರಿಂದ ಇನ್ಕಮ್ ಅಂದರೆ ನಾವು ಅದನ್ನು ಅಡ್ಜಸ್ಟ್ ಮಾಡ್ಬೋದಾಗತ್ತೆ. ಎಷ್ಟು ವರ್ಷಕ್ಕೆ, ಮ್ಯಾಕ್ಸಿಮಮ್ ಆಫ್ 8 ಸಬ್ಸೀಕ್ವೆಂಟ್ ಅಸೆಸ್ಮೆಂಟ್ ಇಯರ್. ಸೊ ಮುಂದಕ್ಕೆ ಏನು 8 ವರ್ಷ ಇರುತ್ತೆ, ಈ ವರ್ಷದ ಯಾವ ವರ್ಷದಲ್ಲಿ ಲಾಸ್ ಆಗಿ, ಎಕ್ಸಾಂಪಲ್ 2018-19 ಅಸೆಸ್ಮೆಂಟ್ ಇಯರಲ್ಲಿ ಏನಾದರೂ ಲಾಸಸ್ ಆಗಿದ್ರೆ ಹೌಸ್ ಪ್ರಾಪರ್ಟಿದು, ಇಟ್ ಕ್ಯಾನ್ ಬಿ ಕ್ಯಾರಿಡ್ ಫಾರ್ವರ್ಡ್ ಅಪ್ ಟು ನೆಕ್ಸ್ಟ್ 8 ಇಯರ್ಸ್ ಸಬ್ಸೀಕ್ವೆಂಟ್ 2026-27ವರೆಗೂ, ಅಲ್ಲಿವರೆಗೂ ನೀವು ಅದನ್ನು ಅಡ್ಜಸ್ಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ದ ಟೈಮ್ ಟು ಬಿ ಕ್ಯಾಲ್ಕುಲೇಟೆಡ್ ದ ಎಂಡ್ ಆಫ್ ದ ರಿಲೆವೆಂಟ್ ಇಯರ್ ಅಂದರೆ ಈ ವರ್ಷ ಯಾವ ವರ್ಷ ಅಸೆಸ್ಮೆಂಟ್ ಇಯರ್ ಇರುತ್ತೆ ಲಾಸ್ ಆಗಿದ್ದು, ಅಲ್ಲಿಂದ ಆ ವರ್ಷ ಎಂಡ್ ಆದಮೇಲೆ ಅಲ್ಲಿಂದ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. 8 ಇಯರ್ಸ್ ಹೌಸ್ ಪ್ರಾಪರ್ಟಿ, 8 ಇಯರ್ಸ್ ಮಾತ್ರ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು. ಯಾವ ಎಡ್ ಆಫ್ ಇನ್ಕಮಲ್ಲಿ ಅಡ್ಜಸ್ಟ್ ಮಾಡ್ಬೋದು ಅಂದರೆ ಸೇಮ್, ದಟ್ ಈಸ್ ಹೌಸ್ ಪ್ರಾಪರ್ಟಿ, ಎನಿ ಹೌಸ್ ಪ್ರಾಪರ್ಟಿಯಿಂದ ಇನ್ಕಮ್ ಅಂದರೆ ಅಡ್ಜಸ್ಟ್ ಮಾಡ್ಬೋದು. ನೆಕ್ಸ್ಟ್ ಸೆಕ್ಷನ್ 72 ಡೀಲ್ಸ್ ವಿತ್ ಕ್ಯಾರಿ ಫಾರ್ವರ್ಡ್ ಆಫ್ ಲಾಸ್ ಆಫ್ ನಾನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಆ್ಯಕ್ಟಿವಿಟಿ. ಸೊ ನಮ್ಗೆ ತಿಳಿದಾಗೆ ಇದನ್ನು ಯಾವುದು ಇನ್ಕಮಲ್ಲಿ ಸೆಟ್ ಆಫ್ ಮಾಡ್ಬೋದಂದರೆ ಓನ್ಲಿ ಅಗೇನ್ಸ್ಟ್ ದ, ಸೊ ನಾನ್ ಬಿಸ್ನೆಸ್ ಸ್ಪೆಕ್ಯುಲೇಷನ್ ಇರೋದ್ರಿಂದ ಎನಿ ಬಿಸ್ನೆಸ್, ಸೊ ಅದು ಸ್ಪೆಕ್ಯುಲೇಷನ್ ಬಿಸ್ನೆಸ್ ಆಗಲಿ ಇಲ್ಲ ನಾನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಆಗಲಿ, ಎನಿ ಬಿಸ್ನೆಸ್ಸಲ್ಲಿ ನಾವು ಅಡ್ಜಸ್ಟ್ ಮಾಡ್ಬೋದು. ಎಷ್ಟು ವರ್ಷ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು, ಟೈಮ್ ಲಿಮಿಟ್ ಮ್ಯಾಕ್ಸಿಮಮ್ ಆಫ್ 8 ಸಬ್ಸೀಕ್ವೆಂಟ್ ಅಸೆಸ್ಮೆಂಟ್ ಇಯರ್ಸ್, ಆ್ಯಂಡ್ ಇಟ್ ಈಸ್ ನಾಟ್ ನೆಸೆಸರಿ ದಟ್ ಇಟ್ ಮಸ್ಟ್ ಬಿ ಅಗೇನ್ಸ್ಟ್ ಸೇಮ್ ಇಡ್ ಆಫ್ ಇನ್ಕಮ್. ಸೊ ಸೇಮ್ ಈಗ ಹಳೇದು ಟೆಕ್ಸ್ಟೈಲ್ ಬಿಸ್ನೆಸ್ ಲಾಸ್ ಆಗಿತ್ತು ಅಂದರೆ ಈ ವರ್ಷವೂ ಟೆಕ್ಸ್ಟೈಲ್ ಬಿಸ್ನೆಸ್ಸಿಂದನೇ ಇನ್ಕಮ್ ಬರಬೇಕಂತ ಏನಿಲ್ಲ, ಎನಿ ಬಿಸ್ನೆಸ್, ಸೊ ಕ್ಲಾತ್ ಬಿಸ್ನೆಸ್ ಇರ್ಬೋದು, ಸೈಕಲ್ ಬಿಸ್ನೆಸ್ ಇರ್ಬೋದು, ಬುಕ್ಸ್ ಬಿಸ್ನೆಸ್ ಇರ್ಬೋದು, ಯಾವುದೇ ಬಿಸ್ನೆಸ್ ಇನ್ಕಮ್ ಬಂದರೆ ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಲೈಕ್ ಇಯರ್, ಸೊ 8 ವರ್ಷ ಯಾವಾಗ ಲ್ಯಾಪ್ಸ್ ಆಗಿಬಿಡುತ್ತಾ, ಸೊ ಸೆಟ್ ಆಫ್ ಆಫ್ ಲಾಸಸ್ ಆಫ್ಟರ್ ಲ್ಯಾಪ್ಸ್ ಆಫ್ 80. 8 ವರ್ಷ ಆಗೋಗಿದೆ ಆದರೂ ಕೂಡ ನಾವು ಲಾಸ್ನ ಅಡ್ಜಸ್ಟ್ ಮಾಡ್ಬೋದಾ, ಯಾವಾಗ? ದಟ್ ಸೆಕ್ಷನ್ 41 ಸಬ್ಸೆಕ್ಷನ್ 5 ಸೇಸ್. ವಾಟ್ ಈಸ್ ದ ಪ್ರೊವಿಷನ್?
ಇನ್ ಕೇಸ್ ನಿಮ್ಮ ಬಿಸ್ನೆಸ್ ಏನಾದರೂ ಡಿಸ್ಕಂಟಿನ್ಯೂ ಮಾಡಿದ್ರೆ, ಲೈಕ್ ಯು ಆರ್ ಕ್ಯಾರಿಂಗ್ ಆನ್ ದ ಬಿಸ್ನೆಸ್ ಆ್ಯಂಡ್ ಯು ಆರ್ ಡಿಸ್ಕಂಟಿನ್ಯೂಡ್, ಎನಿ ಲಾಸ್ ಆಫ್ ದ ಇಯರ್ ಆಫ್ ಡಿಸ್ಕಂಟಿನ್ಯೂಸ್ ಇಫ್ ಇಟ್ ಈಸ್ ನಾಟ್ ಫುಲ್ಲಿ ಸೆಟ್ ಆಫ್. ಸೊ ಯಾವ ಇಯರ್ಸ್ದಲ್ಲಿ ನೀವು ಬಿಸ್ನೆಸ್ನ ಡಿಸ್ಕಂಟಿನ್ಯೂ ಮಾಡ್ತೀರಾ, ಇನ್ನೂ ಫುಲ್ ಸೆಟ್ ಆಫ್ ಆಗಿಲ್ಲ ಅಂದರೆ, ದೆನ್ ಇಟ್ ಕ್ಯಾನ್ ಬಿ ಕ್ಯಾರಿಡ್ ಫಾರ್ವರ್ಡ್ ಈವನ್ ಆಫ್ಟರ್ ಲ್ಯಾಪ್ಸ್ ಆಫ್ 8 ಇಯರ್ಸ್. ಸೊ ಆ 8 ವರ್ಷ ಆದರೂ ಕೂಡ ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು, ಅಡ್ಜಸ್ಟ್ ಮಾಡ್ಬೋದು, ಯಾವಾಗ ವಿತ್ ಸ್ಯಾಟಿಸ್ಫ್ಯಾಕ್ಷನ್ ಆಫ್ ಕಂಡೀಷನ್ಸ್. ಏನಪ್ಪ ಅದು ಕಂಡೀಷನ್ಸ್? ಫಸ್ಟ್ ದ ಕಂಡೀಷನ್, ದ ಬಿಸ್ನೆಸ್ ಆರ್ ಪ್ರೊಫೆಷನ್ ಈಸ್ ಡಿಸ್ಕಂಟಿನ್ಯೂಡ್. ಫಸ್ಟ್ ಯಾವುದೇ ಬಿಸ್ನೆಸ್ ಇಲ್ಲ ಪ್ರೊಫೆಷನ್ ಏನಾಗಬೇಕು, ಡಿಸ್ಕಂಟಿನ್ಯೂ ಆಗಿರಬೇಕು. ದ ಲಾಸ್ ಆಫ್ ದ ಇಯರ್ ಯಾವಾಗ ಡಿಸ್ಕಂಟಿನ್ಯೂ ಮಾಡ್ತೀರಾ ಆಗ ಇನ್ನೂ ಲಾಸ್ ಫುಲ್ ಸೆಟ್ ಆಗಿರಲ್ಲ, ಅಂದರೆ ಸೆಟ್ ಆಫ್ ಮಾಡೋಕ್ಕಾಗಿರಲ್ಲ ಪ್ರೀವಿಯಸ್ದು. ಆ್ಯಂಡ್ ಇಟ್ ಈಸ್ ಅ ನಾನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್, ಅದು ನಾನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಆಗಿರಬೇಕು. ಸ್ಪೆಕ್ಯುಲೇಷನ್ ಬಿಸ್ನೆಸ್ ಆದರೆ ಇಲ್ಲಿಗೆ ಯಾವುದೇ ರೀತಿಯ ಅವಕಾಶ ಬರಲ್ಲ. ಆ್ಯಂಡ್ ಈ ಇನ್ಕಮ್ ಡಿಸ್ಕಂಟಿನ್ಯೂಯೇಷನ್ ಆದಮೇಲೆ ಡೀಮ್ಡ್ ಬಿಸ್ನೆಸ್ ರಿಸಿಪ್ಟ್ಸ್ ಆಗಬೇಕು. ಏನೇನದು ಡೀಮ್ಡ್ ಬಿಸ್ನೆಸ್ ರಿಸಿಪ್ಟ್ಸ್? ಸೆಕ್ಷನ್ 41 ಸಬ್ಸೆಕ್ಷನ್ 1 ಸೇ ಸಬ್ಸೀಕ್ವೆಂಟ್ ರಿಕವರಿ ಆಫ್ ಎನ್ ಎಕ್ಸ್ಪೆನ್ಸ್ ವಿಚ್ ಇಸ್ ಆಲ್ರೆಡಿ ಆರ್ ಪ್ರೀವಿಯಸ್ಲಿ ಅಲೌಡ್. ಸೊ ಬಿಸ್ನೆಸ್ ಅಂದಮೇಲೆ ನಾವು ಬಿಸ್ನೆಸ್ ಇನ್ಕಮ್ ಮಾಡುವಾಗ ಕಲ್ತ್ಕೊಂಡಿದ್ದೀವಿ ಅಲೌಡ್ ಎಕ್ಸ್ಪೆನ್ಸಸ್, ಯಾವುದೋ ಒಂದು ಎಕ್ಸ್ಪೆನ್ಸಸ್ ಅಲೋ ಆಗಿರುತ್ತೆ ಅಂದರೆ ಪ್ರಾಫಿಟ್ ಕಡಿಮೆ ಆಗಿರುತ್ತೆ, ಆ ವರ್ಷದಲ್ಲಿ ಟ್ಯಾಕ್ಸ್ ಕಟ್ಟಿರಲ್ಲ, ಈಗ ಆ ಎಕ್ಸ್ಪೆನ್ಸಸ್ನ ನೀವು ರಿಕವರಿ ಮಾಡ್ಕೋತಾ ಇದ್ದೀರಾ. ಸೊ ಏನಾದರೂ ಆ ಎಕ್ಸ್ಪೆನ್ಸಸ್ ಮುಂದೆ ಬಂದರೆ, ಲೈಕ್ ಆವಾಗಿಂದ ಯಾವುದೋ ಒಂದು ಎಂಪ್ಲಾಯಿಗೆ ನೀವು ವರ್ಕ್ ಮಾಡಿರ್ತಾರೆ, ಯಾವುದೋ ಒಂದು ಸಣ್ಣದಾಗಿ ಒಂದು ಲೋನ್ ಕೊಟ್ಟಿರ್ತೀರ ಎಂಪ್ಲಾಯಿಗೆ, ಆ ಎಂಪ್ಲಾಯಿ ಲೋನ್ ತೊಗೊಂಡು ಕೆಲಸ ಬಿಟ್ಟು ಹೋಗ್ಬಿಟ್ಟಿರ್ತಾನೆ, ನೀವು ತುಂಬ ಟ್ರೇಸ್ ಮಾಡ್ತೀರ, ಲಾಸ್ ಆಗಿದೆ, ಅಲೋ ಮಾಡಿರ್ತೀರ, ಈಗ ಆ ಎಂಪ್ಲಾಯಿನ ನೀವು ಟ್ರೇಸ್ ಮಾಡಿ ಅಮೌಂಟ್ನ ವಾಪಸ್ ತೊಗೊಂಡಿದ್ದೀರಾ. ಆ ಸಿಚುಯೇಷನಲ್ಲಿ ಆಗ ಅಲೋ ಆಗಿತ್ತು, ಈಗ ಅದನ್ನು ರಿಕವರಿ ಮಾಡ್ಕೋತಾ ಇದ್ದೀರಾ, ಈಗ ಅದನ್ನು ನೀವು ಇನ್ಕಮ್ ಅಂತ ಆ ಇನ್ಕಮಲ್ಲಿ ನೀವು ಲೆಸ್ ಮಾಡ್ಬೋದು. ಸೆಕೆಂಡ್, ಸೆಕ್ಷನ್ 41 ಸಬ್ಸೆಕ್ಷನ್ 3 ಸೇಸ್ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆನ್ ಸೈಂಟಿಫಿಕ್ ರಿಸರ್ಚ್ ಇಫ್ ಸೋಲ್ಡ್ ವಿತೌಟ್ ಬೀಯಿಂಗ್ ಯೂಸ್ಡ್ ಫಾರ್ ಬಿಸ್ನೆಸ್ ಪರ್ಪಸ್. ಏನು ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಫಾರ್ ಸೈಂಟಿಫಿಕ್ ರಿಸರ್ಚಿಗೆ ನೀವು ತೊಗೊಂಡಿರ್ತೀರಾ, ಸೆಕ್ಷನ್ 35ಅಲ್ಲಿ ಫುಲ್ಲಿ ಅಲೋ ಆಗಿರುತ್ತೆ, ನಿಮ್ಮ ಪ್ರಾಫಿಟ್ ಫುಲ್ ಕಡಿಮೆ ಆಗಿರುತ್ತೆ, ಟ್ಯಾಕ್ಸ್ ಕಟ್ಟಿರಲ್ಲ, ಆ ಅಸೆಟ್ನ ಏನಾರು ಸೇಲ್ ಮಾಡ್ತಿದ್ದೀರಾ ವಿತೌಟ್ ಯೂಸಿಂಗ್ ಫಾರ್ ಸೈಂಟಿಫಿಕ್ ರಿಸರ್ಚ್. ಏನು ನಿಮ್ಮ ರಿಸರ್ಚ್ ಪರ್ಪಸ್ ತೊಗೊಂಡಿರ್ತೀರಾ, ಯೂಸ್ ಮಾಡ್ದೇ ನೀವು ಸೇಲ್ ಮಾಡಿದ್ರೆ ಬರೋಂಥ ಅಂಥ ಕ್ಯಾಪಿಟಲ್ ಅಸೆಟ್ಸ್, ಏನು ಕ್ಯಾಪಿಟಲ್ ಗೇನ್ ಬರುತ್ತೆ, ಅದರಿಂದ ನೀವು ಈ ಲಾಸ್ನ ಅಡ್ಜಸ್ಟ್ ಮಾಡ್ಬೋದು. ಥರ್ಡ್, 41 ಸಬ್ಸೆಕ್ಷನ್ 4 ಸೇಸ್ ರಿಕವರಿ ಆಫ್ ಬ್ಯಾಡ್ ಡೆಟ್ಸ್ ವಾಸ್ ಪ್ರೀವಿಯಸ್ಲಿ ಅಲೌಡ್. ಸೊ ಏನು ಬ್ಯಾಡ್ ಡೆಟ್ಸ್ ಅಂತ ನೀವು ಲಾಸ್ನ ಅಡ್ಜಸ್ಟ್ ಮಾಡಿರ್ತೀರಾ, ಸೊ ಆವಾಗ ನಿಮಗೆ ನೀವು ಯಾರಿಗೆ ಸೇಲ್ ಮಾಡಿರ್ತೀರ ನಿಮ್ಮ ಬುಕ್ ಡೆಟರ್ಸು ಕೊಟ್ಟಿರಲ್ಲ, ನಿಮ್ಗೆ ಅನ್ಅವೈಲಬಲ್ ಆಗಿರ್ತಾರೆ, ಈಗ ಅವ್ರನ್ನ ಟ್ರೇಸ್ ಔಟ್ ಮಾಡಿದ್ದೀರಾ, ಅವರಿಂದ ರಿಕವರಿ ಮಾಡಿಕೊಂಡ್ರೆ ಆ ಬ್ಯಾಡ್ ಡೆಟ್ಸ್ ಏನು ಬರ್ತಾ ಇದೆ ಅದರಿಂದ ಈ ಲಾಸಸ್ನ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ಸೆಕ್ಷನ್ 73 ಸೇಸ್ ಲಾಸ್ ಇನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್. ನಾನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್ ನೋಡಿದ್ವಿ, ಈಗ ಲಾಸ್ ಇನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್. ಏನು ಈ ಲಾಸ್ ಇನ್ ಸ್ಪೆಕ್ಯುಲೇಷನ್ ಬಿಸ್ನೆಸ್? ನಾವು ಸೇಮ್ ಸೋರ್ಸ್ ಅಂದರೆ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಇನ್ಕಮಿಂದ ಮಾತ್ರ ಅಡ್ಜಸ್ಟ್ ಮಾಡ್ಬೋದು. ಮ್ಯಾಕ್ಸಿಮಮ್ ವಿ ಕ್ಯಾನ್ ಕ್ಯಾರಿ ಫಾರ್ವರ್ಡ್ ಅಪ್ ಟು 4 ಸಬ್ಸೀಕ್ವೆಂಟ್ ಅಸೆಸ್ಮೆಂಟ್ ಇಯರ್ಸ್. ಇಟ್ ಕೆನಾಟ್ ಬಿ ಸೆಟ್ ಆಫ್ ಅಗೇನ್ ಎನಿ ಅದರ್ ಇಟ್ಸ್ ಆಫ್ ಇನ್ಕಮ್. ಬೇರೆ ಯಾವ ಹೆಡ್ ಆಫ್ ಇನ್ಕಮಿಂದ ಇದನ್ನು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ದ ಬಿಸ್ನೆಸ್ ಟು ವಿಚ್ ಲಾಸ್ ಪರ್ಟೆನ್ಸ್ ಟು ಮೇ ಬಿ ಡಿಸ್ಕಂಟಿನ್ಯೂಡ್. ಸೊ ಏನು ಈ ಲಾಸ್ ಮುಂಚೆ ಮಾಡ್ತಿದ್ರು ಆ ಸ್ಪೆಕ್ಯುಲೇಷನ್ ಲಾಸ್ ಬಿಸ್ನೆಸ್ ಬಿಟ್ಟು ಬೇರೆ ಸ್ಪೆಕ್ಯುಲೇಷನ್ ಬಿಸ್ನೆಸ್ ಮಾಡಿದ್ರು ಕೂಡ ಆ ಇನ್ಕಮಿಂದನೂ ನಾವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ನೆಕ್ಸ್ಟ್, ಲಾಸಸ್ ಆಫ್ ಸ್ಪೆಸಿಫೈಡ್ ಬಿಸ್ನೆಸ್ ಅಂಡರ್ ಸೆಕ್ಷನ್ 35AD. ಸೊ ಸೆಕ್ಷನ್ 73A ಡೀಲ್ಸ್ ವಿತ್ ದಟ್. ಸೊ ಸೆಕ್ಷನ್ 35AD ಹೇಳುತ್ತೆ ಏನಪ್ಪ ಇಲ್ಲಿ ಸ್ಪೆಸಿಫೈಡ್ ಬಿಸ್ನೆಸ್ ಅಂತ ಹೇಳಿದ್ರೆ, ಸೊ ಎನಿ ಸೆಟ್ಟಿಂಗ್ ಅಪ್ ಆಫ್ ಆ್ಯಂಡ್ ಆಪರೇಟಿಂಗ್ ಆಫ್ ವೇರ್ ಹೌಸ್ ಫೆಸಿಲಿಟಿ ಫಾರ್ ಸ್ಟೋರೇಜ್ ಆಫ್ ಅಗ್ರಿಕಲ್ಚರಲ್ ಪ್ರೊಡ್ಯೂಸ್ ಆರ್ ಲೇಯಿಂಗ್ ಆ್ಯಂಡ್ ಆಪರೇಟಿಂಗ್ ಆಫ್ ಎ ಕ್ರಾಸ್ ಕಂಟ್ರಿ ನ್ಯಾಚುರಲ್ ಗ್ಯಾಸ್ ಆರ್ ಕ್ರೂಡ್ ಆರ್ ಪೆಟ್ರೋಲಿಯಲ್ ಆಯಿಲ್ ಪೈಪ್ ಲೈನ್. ಸೊ ಇವೆಲ್ಲ ಸ್ಪೆಸಿಫೈಡ್ ಬಿಸ್ನೆಸ್ಗೆ ಬರುತ್ತೆ. ಅಂಥ ಬಿಸ್ನೆಸ್ ಆ್ಯಕ್ಟಿವಿಟೀಲಿ ಏನಾದರೂ ಲಾಸ್ ಆಗಿದರೆ ಅದನ್ನು ಸೆಕ್ಷನ್ 73A ಡೀಲ್ ಮಾಡುತ್ತೆ. ಹೇಗೆ ಅದನ್ನು ನೋಡೋಣ. ಎನಿ ಲಾಸ್ ಕಂಪ್ಯೂಟೆಡ್ ಇನ್ ರೆಸ್ಪೆಕ್ಟ್ ಆಫ್ ಸ್ಪೆಸಿಫೈಡ್ ಬಿಸ್ನೆಸ್ ಅಂಡ್ ಸೆಕ್ಷನ್ 35AD ಶೆಲ್ ಬಿ ಅಲೌಡ್ ಟು ಬಿ ಅಡ್ಜಸ್ಟೆಡ್ ಓನ್ಲಿ ಅಗೇನ್ಸ್ಟ್ ದ ಪ್ರಾಫಿಟ್ ಆಫ್ ಸಮ್ ಅದರ್ ಸ್ಪೆಸಿಫೈಡ್ ಬಿಸ್ನೆಸ್. ಲೈಕ್ ಈಗ ಎರಡು ಸ್ಪೆಸಿಫೈಡ್ ಬಿಸ್ನೆಸ್ ಹೇಳಿದೆ ನಾನು, ಒಂದು ಪೆಟ್ರೋಲಿಯಂ ಪೈಪ್ ಲೈನ್ ವರ್ಕ್ಸ್ ಮಾಡ್ಬೋದು, ಇಲ್ಲಾಂದರೆ ಒಂದು ಕೋಲ್ಡ್ ಚೈನ್ ಫೆಸಿಲಿಟಿ, ಇಲ್ಲ ಅಗ್ರಿಕಲ್ಚರ್ ಪ್ರೊಡ್ಯೂಸ್ ಏನಿರುತ್ತೆ ಅದಕ್ಕೆ ಕೋಲ್ಡ್ ಚೈನ್ ಫೆಸಿಲಿಟಿ ಅಂದರೆ ಏನು ವೇರ್ ಆಫ್ ನಾವು ಶೀತಲೀಕರಣ ಅಂತ ಕರಿತೀವಿ, ಆ ಕೋಲ್ಡ್ ಚೈನ್ ಫೆಸಿಲಿಟಿ ಪ್ರೊವೈಡ್ ಮಾಡ್ಬೋದು. ಎನಿ ಅದರ್ ಒಂದು ಸ್ಪೆಸಿಫೈಡ್ ಬಿಸ್ನೆಸ್ ಇಲ್ಲಾಂದರೆ ಇನ್ನೊಂದು ಸ್ಪೆಸಿಫೈಡ್ ಬಿಸ್ನೆಸ್ ಇನ್ಕಮ್ ಬಂದರೆ ಅದರಿಂದ ಅಡ್ಜಸ್ಟ್ ಮಾಡ್ಬೋದು. ಇಯರ್ ಇಫ್ ಎನಿ ಲಾಸ್ ರಿಮೇನ್ಸ್ ಅನ್ಅಬ್ಸರ್ವ್ಡ್ ಆ್ಯಸ್ ಅಂಡ್ ಎಬೋ ಇಟ್ ಕ್ಯಾನ್ ಬಿ ಕ್ಯಾರಿ ಫಾರ್ವರ್ಡ್ ಫಾರ್ ಇನ್ಡೆಫಿನೇಟ್ ಪೀರಿಯಡ್. ಸೊ ಏನಾದರೂ ಇಲ್ಲಿ ಏನು 8 ಇಯರ್ಸ್ ಇತ್ತು, ಸೊ ಇದನ್ನು ಅಪ್ ಟು ಸ್ಪೆಸಿಫೈಡ್ ಬಿಸ್ನೆಸ್ ಲಾಸ್ ಅಡ್ಜಸ್ಟ್ ಆಗೋವರೆಗೂ ಅದನ್ನು ನಾವು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು ಇನ್ಡೆಫಿನೇಟ್ ಪೀರಿಯಡ್ಗೆ,
ಫ್ಯೂಚರ್ ಇನ್ಕಮ್ ಯಾವುದಾದ್ರೂ ಮುಂದೆ ಸ್ಪೆಸಿಫೈಡ್ ಬಿಸ್ನೆಸ್ ಆಗಿರಬೇಕು, ಅದರಿಂದ ಇನ್ಕಮ್ ಅಂದರೆ ಅಡ್ಜಸ್ಟ್ ಮಾಡ್ಬೋದು, ಯಾವುದೇ ರೀತಿ ಟೈಮ್ ಲಿಮಿಟ್ ಇಲ್ಲ, ಸೆಟ್ ಆಫ್ ಆಗೋವರೆಗೂ ನಾವು ಅದನ್ನು ಅಡ್ಜಸ್ಟ್ಮೆಂಟ್ ಮಾಡಬಹುದು. ಕ್ಯಾರಿ ಫಾರ್ವರ್ಡ್ ಆಫ್ ಲಾಸಸ್ ಅಂಡರ್ ದ ಹೆಡ್ ಕ್ಯಾಪಿಟಲ್ ಗೇನ್ಸ್. ಸೊ ಬಿಸ್ನೆಸ್ ಮುಗೀತು, ಈಗ ಕ್ಯಾಪಿಟಲ್ ಗೇನ್ಸ್. ಇಲ್ಲಿ ಎರಡು ರೀತಿ ಲಾಸಸ್ಸು, ಒಂದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸಸ್. ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಲಾಸ್ನ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಿಂದ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಬೋದು, ಇಲ್ಲ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನಿಂದ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಬೋದು. ಅದೇ ಅನ್ಅಬ್ಸಾರ್ಬ್ ಲಾಂಗ್ ಟರ್ಮ್ ಕ್ಯಾಪಿಟಲ್ ಲಾಸ್ ಇದ್ದರೆ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನಿಂದ ಮಾತ್ರ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗುತ್ತೆ. ಎಷ್ಟು ವರ್ಷ ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು ಅಂದರೆ ಮ್ಯಾಕ್ಸಿಮಮ್ ಆಫ್ 8 ಸಬ್ಸೀಕ್ವೆಂಟ್ ಅಸೆಸ್ಮೆಂಟ್ ಇಯರ್ಸ್. ಸೊ ಲಾಸ್ ಫ್ರಮ್ ದ ಆ್ಯಕ್ಟಿವಿಟಿ ಆರ್ ಓನಿಂಗ್ ಆಫ್ ದ ಮೇಂಟೈನಿಂಗ್ ಆಫ್ ರಿಸೋರ್ಸಸ್. ಸೇಮ್ ಆ್ಯಕ್ಟಿವಿಟಿ ಇದ್ದರೆ ಮಾತ್ರ ನಾವು ಫ್ಯೂಚರಲ್ಲಿ ಬಂದರೆ ಅಡ್ಜಸ್ಟ್ ಮಾಡ್ಬೋದು. ಮ್ಯಾಕ್ಸಿಮಮ್ ಟೈಮ್ ಪೀರಿಯಡ್ 4 ಅಸೆಸ್ಮೆಂಟ್ ಇಯರ್ಸಲ್ಲಿ ಮಾತ್ರ ನಾವು ಇದನ್ನು ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ. ಬೇರೆ ಇನ್ಯಾವ ಹೆಡ್ ಆಫ್ ಇನ್ಕಮಲ್ಲೂ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ, ಸೇಮ್ ಆ್ಯಕ್ಟಿವಿಟಿಯಿಂದ ಇನ್ಕಮ್ ಅಂದರೆ ಮಾತ್ರ ಅಡ್ಜಸ್ಟ್ಮೆಂಟ್ ಮಾಡ್ಬೋದು. ನೆಕ್ಸ್ಟ್ ರಿಟರ್ನ್ ಆಫ್ ಲಾಸ್ ಅಂತ ಕರಿತೀವಿ, ಸೆಕ್ಷನ್ 139 ಸಬ್ಸೆಕ್ಷನ್ 3. ಇಯರ್ ವಿ ಶುಡ್ ನೋ ವೆರಿ ಇಂಪಾರ್ಟೆಂಟ್ಲಿ, ಇನ್ ಆರ್ಡರ್ ಟು ಕ್ಲೈಮ್ ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್, ಏನು ಬೇರೆ ಹೆಡ್ಸ್ ಆಫ್ ಇನ್ಕಮ್ ಅಡ್ಜಸ್ಟ್ಮೆಂಟ್ ಮಾಡ್ತೀವಿ, ದೇರ್ ಕಂಪಲ್ಸರಿಲಿ ವಿ ಹ್ಯಾವ್ ಟು ಫೈಲ್ ರಿಟರ್ನ್ ಆಫ್ ಲಾಸ್ ಇನ್ ದ ಸೆಕ್ಷನ್ 139 ಸಬ್ಸೆಕ್ಷನ್ 3. ಯಾವುದೇ ಲಾಸ್ ಆಗ್ಬೋದು ಅಂದರೆ ಬಿಸ್ನೆಸ್ ಆರ್ ಪ್ರೊಫೆಷನ್ ಇರ್ಬೋದು, ಕ್ಯಾಪಿಟಲ್ ಗೇನ್ಸ್ ಆರ್ ಎನಿ ಆ್ಯಕ್ಟಿವಿಟಿ ಓನಿಂಗ್ ಆ್ಯಂಡ್ ಮೇಂಟೈನಿಂಗ್ ಆಫ್ ರಿಸೋರ್ಸಸ್. ಸೊ ಈ ಮೂರು ಲಾಸ್ನ ನಾವು ಕ್ಯಾರಿ ಫಾರ್ವರ್ಡ್ ಮಾಡಬೇಕಂದ್ರೆ ರಿಟರ್ನ್ ಆಫ್ ಇನ್ಕಮ್ನ ನಾವು ವಿತಿನ್ ಸಬ್ಸೆಕ್ಷನ್, ಏನು ಡ್ಯೂ ಡೇಟ್ ಏನು ಹೇಳುತ್ತೆ ಸೆಕ್ಷನ್ 139 ಸಬ್ಸೆಕ್ಷನ್ 1 ಪ್ರಕಾರ ಇರೋ ಡ್ಯೂ ಡೇಟಲ್ಲಿ ನಾವು ಲಾಸ್ ರಿಟರ್ನ್ಸ್ನ ಫೈಲ್ ಮಾಡಬೇಕಾಗುತ್ತೆ. ಇಫ್ ವಿ ಡು ನಾಟ್ ಫೈಲ್ ದ ರಿಟರ್ನ್ ಆಫ್ ಇನ್ಕಮ್ ವಿತಿನ್ ದ ಡ್ಯೂ ಡೇಟ್ ದೆನ್ ದಿಸ್ ಲಾಸ್ ಕ್ಯಾನಾಟ್ ಬಿ ಕ್ಯಾರಿಡ್ ಫಾರ್ವರ್ಡ್. ಆ ವರ್ಷದಲ್ಲೇ ಅದು ಲಾಸ್ ಆಗುತ್ತೆ, ಮತ್ತು ಮುಂದಕ್ಕೆ ಯಾವುದೇ ರೀತಿಯ ಕ್ಯಾರಿ ಫಾರ್ವರ್ಡ್ ಮಾಡಿ ಅಡ್ಜಸ್ಟ್ ಮಾಡುವಂಥ ಫೆಸಿಲಿಟಿ ಸಿಗೋದಿಲ್ಲ. ಸೊ ರಿಟರ್ನ್ ಆಫ್ ಲಾಸ್ನ ನಾವು ಕಂಪಲ್ಸರಿ ಫೈಲ್ ಮಾಡಲಿ. ದೆನ್ ಅನ್ಅಬ್ಸಾರ್ಬ್ ಡೆಪ್ರಿಸಿಯೇಷನ್. ಅನ್ಅಬ್ಸಾರ್ಬ್ಡ್ ಅಂದರೆ ಸೊ ಅದನ್ನು ಅಬ್ಸಾರ್ಬ್ ಮಾಡೋಕ್ಕಾಗಿರಲ್ಲ, ಅಂದರೆ ಪ್ರಾಫಿಟ್ ಇಲ್ಲ, ಇನ್ಸಫಿಷಿಯಂಟ್ ಪ್ರಾಫಿಟ್ ಇದೆ, ಅದಕ್ಕೆ ಫುಲ್ಲಿ ಅಡ್ಜಸ್ಟ್ ಮಾಡೋಕ್ಕಾಗಿರಲ್ಲ, ಅದನ್ನು ಅನ್ಅಬ್ಸಾರ್ಬ್ ಡೆಪ್ರಿಸಿಯೇಷನ್ ಅಂತ ಕರಿತೀವಿ. ಸೊ ಡೆಪ್ರಿಸಿಯೇಷನ್ ಕ್ಯಾನ್ ಬಿ ಚಾರ್ಜ್ ಓನ್ಲಿ ಟು ದ ಎಕ್ಸ್ಟೆಂಟ್ ವೇರ್ ದ ಪ್ರಾಫಿಟ್ಸ್ ಆರ್ ಅವೈಲೇಬಲ್. ಎಷ್ಟು ಪ್ರಾಫಿಟ್ಸ್ ಇರುತ್ತೋ ಅಷ್ಟನ್ನು ಮಾತ್ರ ಅಡ್ಜಸ್ಟ್ ಮಾಡೋಕ್ಕಾಗುತ್ತೆ. ಸೊ ಇಲ್ಲ ಅಂದರೆ ಪ್ರಾಫಿಟ್ ನಿಲ್ಲಿದ್ರೆ ಏನು ಅಡ್ಜಸ್ಟ್ ಮಾಡೋಕ್ಕಾಗಲ್ಲ. ಹಿಯರ್ ಇಫ್ ದ ಪ್ರಾಫಿಟ್ ಈಸ್ ಲೆಸ್ ದ್ಯಾನ್ ಡೆಪ್ರಿಸಿಯೇಷನ್ ಆರ್ ಇಫ್ ದೇರ್ ಈಸ್ ನೋ ಪ್ರಾಫಿಟ್ ಅಟ್ ಆಲ್ ಆರ್ ದೆನ್ ದ ಡೆಪ್ರಿಸಿಯೇಷನ್ ಮೈನಸ್ ಪ್ರಾಫಿಟ್ ಇಟ್ ಈಸ್ ಕಾಲ್ಡ್ ಅನ್ಅಬ್ಸಾರ್ಬ್ ಡೆಪ್ರಿಸಿಯೇಷನ್. ಸೊ ಅನ್ಅಬ್ಸಾರ್ಬ್ ಡೆಪ್ರಿಸಿಯೇಷನ್ಗೆ ಇಂಟರ್ ಸೋರ್ಸ್ ಅಂದರೆ ವಿತಿನ್ ಸೇಮ್ ಹೆಡ್ ಆಫ್ ಇನ್ಕಮ್ ಫಸ್ಟ್ ಅಡ್ಜಸ್ಟ್ ಮಾಡ್ತೀವಿ, ಲೈಕ್ ಎನಿ ಅದರ್ ಬಿಸ್ನೆಸ್ ಆರ್ ಪ್ರೊಫೆಷನ್. ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್ ಅದರ್ ಹೆಡ್ಸ್ ಆಫ್ ಇನ್ಕಮಲ್ಲಿ ಎಕ್ಸೆಪ್ಟ್ ಸ್ಯಾಲ್ರಿ ಆ್ಯಂಡ್ ಕ್ಯಾಶುವಲ್ ವಿನ್ನಿಂಗ್ಸ್. ಏನು ಕ್ಯಾಶುವಲ್ ವಿನ್ನಿಂಗ್ಸ್ ಇದೆ, ಲಾಟ್ರಿ ವಿನ್ನಿಂಗ್ಸ್ ಇರ್ಬೋದು, ಕಾರ್ಡ್ ಗೇಮ್ಸ್ ಇರ್ಬೋದು, ಮತ್ತು ಸ್ಯಾಲ್ರಿ, ಈ ಎರಡು ಹೆಡ್ಸ್ ಇನ್ಕಮ್ ಬಿಟ್ಟು ಮಿಕ್ಕಿದ ಎಲ್ಲ ಲಾಸ್ ಇನ್ಕಮಲ್ಲೂ ನಾವು ಈ ಅನ್ಅಬ್ಸಾರ್ಬ್ ಡೆಪ್ರಿಸಿಯೇಷನ್ನ ಅಡ್ಜಸ್ಟ್. ಸೊ ಎಷ್ಟು ವರ್ಷಕ್ಕಪ್ಪ ಇದನ್ನು ತೊಗೋಬೋದು, ಅವ್ರು ಯಾವ್ದ್ರಾಗ ಇನ್ಕಮ್ ಅಂದರೆ ಎನಿ ಇನ್ಕಮ್ ಎಕ್ಸೆಪ್ಟ್ ಸ್ಯಾಲ್ರೀಸ್ ಆ್ಯಂಡ್ ಕ್ಯಾಶುವಲ್ ಇನ್ಕಮ್ ಆ್ಯಂಡ್ ಟೈಮ್ ಲಿಮಿಟ್ ನೋ ಟೈಮ್ ಲಿಮಿಟ್. ಎಷ್ಟು ವರ್ಷ ಬೇಕಾದ್ರೂ ಇದನ್ನು ಕ್ಯಾರಿ ಫಾರ್ವರ್ಡ್ ಮಾಡಿ ಅಡ್ಜಸ್ಟ್ ಮಾಡ್ಬೋದು. ಇನ್ಕಮ್ ಇಲ್ಲ ಅಂತ ಹೇಳಿದ್ರೆ ಕ್ಯಾರಿ ಫಾರ್ವರ್ಡ್ ಮಾಡಿ ನೆಕ್ಸ್ಟ್ ಇಯರಲ್ಲಿ ನಾವು ಅಡ್ಜಸ್ಟ್ ಮಾಡ್ಬೋದು. ಪ್ರಿಯಾರಿಟಿ ಆಫ್ ದ ಸೆಟ್ ಆಫ್, ಫಸ್ಟ್ ಕರೆಂಟ್ ಇಯರ್ ಡೆಪ್ರಿಸಿಯೇಷನ್ ಲೆಸ್ ಮಾಡಬೇಕು, ನೆಕ್ಸ್ಟ್ ಬ್ರಾಡ್ ಫಾರ್ವರ್ಡ್ ಬಿಸ್ನೆಸ್ ಲಾಸ್ ಇದ್ದರೆ ಅದನ್ನು ಅಡ್ಜಸ್ಟ್ ಮಾಡಬೇಕು, ಅದು ಇಲ್ಲ ಅಂದರೆ ಅನ್ಅಬ್ಸಾರ್ಬ್ ಡೆಪ್ರಿಸಿಯೇಷನ್ನ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಇಯರ್ ಇಟ್ ಕ್ಯಾನ್ ಬಿ ಸೆಟ್ ಆಫ್ ಇವನ್ ಬಿಸ್ನೆಸ್ ವಿಚ್, ಸೊ ಆಲ್ರೆಡಿ ಯಾವ ಬಿಸ್ನೆಸ್ಸಿಂದ ಲಾಸ್ ಆಗಿರುತ್ತೆ ಆ ಅನ್ಅಬ್ಸಾರ್ಬ್ ಡೆಪ್ರಿಸಿಯೇಷನ್ ಆಗಿರುತ್ತೆ, ಅದನ್ನು ಡಿಸ್ಕಂಟಿನ್ಯೂ ಮಾಡಿದರೂ ಕೂಡ ನಾವು ಈ ಅನ್ಅಬ್ಸಾರ್ಬ್ ಡೆಪ್ರಿಸಿಯೇಷನ್ನ ಕ್ಯಾರಿ ಫಾರ್ವರ್ಡ್ ಮಾಡಿ ಮಾಡ್ಬೋದಾಗುತ್ತೆ. ಸೊ ಪ್ರಾಬ್ಲಮ್ ಸಾಲ್ವಿಂಗ್ ಟೆಕ್ನಿಕ್ ಅಂತ ಹೇಳಿದ್ರೆ ಏನು, ಸ್ಟೆಪ್ ಒನ್ ವಿ ಶುಡ್ ಚೆಕ್ ಫಾರ್ ದ ಲಾಸಸ್ ವಿಚ್ ಕ್ಯಾನ್ ಬಿ ಸೆಟ್ ಅಪ್ ಬೈ ವೇ ಆಫ್ ಇಂಟರ್ ಸೋರ್ಸ್. ಇಂಟ್ರಾ ಹೆಡ್ ಅಡ್ಜಸ್ಟ್ಮೆಂಟ್ ನೋಡಬೇಕು, ಅಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಲ್ಲಿ ಅಡ್ಜಸ್ಟ್ ಮಾಡಿ ವಿತಿನ್ ಸೇಮ್ ಹೆಡ್ ಆಫ್ ಇನ್ಕಮ್, ಇಲ್ಲ ಅಂದರೆ ಆ ಕರೆಂಟ್ ಇಯರ್ ಲಾಸಸ್ ಏನಿರುತ್ತೆ ಅದನ್ನು ಅದರ್ ಹೆಡ್ಸ್ ಆಫ್ ಇನ್ಕಮ್ ನೋಡಿ ಅದನ್ನು ನಾವು ಇಂಟರ್ ಹೆಡ್ ಅಡ್ಜಸ್ಟ್ಮೆಂಟ್ ಅಂತ ಕರಿತೀವಿ. ಅದು ಇಲ್ಲ ಅಂತ ಹೇಳಿದ್ರೆ ದೆನ್ ಕ್ಯಾರಿ ಫಾರ್ವರ್ಡ್ ಫಾರ್ ದ ಸಬ್ಸಿಕ್ವೆಂಟ್ ಅಸೆಸ್ಮೆಂಟ್. ಸೊ ಟಿಲ್ ನೌ ವಿ ಹ್ಯಾವ್ ಸೀನ್ ವಿತ್ ರಿಲೇಟಿಂಗ್ ಟು ದ ಸೆಟ್ ಆಫ್ ಆ್ಯಂಡ್ ಕ್ಯಾರಿ ಫಾರ್ವರ್ಡ್ ಆಫ್ ಲಾಸಸ್, 3 ಸ್ಟೆಪ್ ವಿ ನೀಡ್ ಟು ಫಾಲೋ. ದಟ್ ಈಸ್ ಫಸ್ಟ್ ಒನ್ ಇಂಟರ್ ಸೋರ್ಸ್ ಆರ್ ಇಂಟ್ರಾ ಹೆಡ್ ಅಡ್ಜಸ್ಟ್ಮೆಂಟ್, ಸೊ ವಿತಿನ್ ನಿಮ್ಮ ಮನೇಲೆ ಫೀಸ್ ಕೇಳಿದ್ರಲ್ಲ ಅದು. ಸೆಕೆಂಡ್, ನಿಮ್ಮ ಮನೇಲಿ ಸಾಧ್ಯ ಆಗಿಲ್ಲ ಹಾಗೆ ನೀವು ಕ್ಲೋಸ್ ರಿಲೇಟಿವ್ಸ್ ಹತ್ರ ನೀವು ಕಲೆಕ್ಟ್ ಮಾಡ್ಕೊಂಡ್ರಿ ಅದನ್ನು ಇಂಟರ್ ಹೆಡ್ ಅಂತ ಕರೆ, ಆದರೆ ಅದರ್ ಹೆಡ್ಸ್ ಆಫ್ ಇನ್ಕಮ್. ಸೊ ನಿಮ್ಮ ಹತ್ರ ಸಾಧ್ಯ ಆಗಲಿಲ್ಲ ಇನ್ನೂ 500 ರೂಪಾಯಿ ಕಟ್ಟಕ್ಕೆ, ನಿಮ್ಮ ಪ್ರಿನ್ಸಿಪಲ್ ಹತ್ರ ಹೋಗಿ ನೆಕ್ಸ್ಟ್ ವೀಕ್ ಪೇ ಮಾಡ್ತೀನಿ ಅಂತ ಹೇಳಿದ್ರೆ ದಟ್ ಈಸ್ ವಿಲ್ ಕಾಲ್ಡ್ ಕ್ಯಾರಿ ಫಾರ್ವರ್ಡ್ ಆಫ್ ಲಾಸಸ್. ಸೊ ವಿ ಹ್ಯಾವ್ ಟು ಅಪ್ಲೈ ದಿ ಸೆಟ್ ಆಫ್ ಆ್ಯಂಡ್ ಕ್ಯಾರಿ ಫಾರ್ವರ್ಡ್ ಆಫ್ ಲಾಸಸ್ ಪ್ರೊವಿಷನ್ಸ್ ಬಿಫೋರ್ ದ ಡಿಡಕ್ಷನ್ಸ್ ಅಂಡರ್ ಸೆಕ್ಷನ್ 82-82. ದಿಸ್ ಈಸ್ ಆಲ್ ಅಬೌಟ್ ಸೆಟ್ ಆಫ್ ಆ್ಯಂಡ್ ಕ್ಯಾರಿ ಫಾರ್ವರ್ಡ್ ಆಫ್ ಲಾಸಸ್ ಇನ್ ದ ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟ್ 1961. ಥ್ಯಾಂಕ್ ಯು.